ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಆರ್ಥಿಕತೆಯ ಎರಡನೇ ಅಧ್ಯಾಯ ಏನಿದೆ, ಇದು ಕರ್ನಾಟಕ ರಾಜ್ಯ ಕರ್ನಾಟಕ ರಾಜ್ಯಕ್ಕೆ ಎದುರಾಗ್ತಾ ಇರುವಂಥ ಹಲವಾರು ಸಮಸ್ಯೆಗಳನ್ನು ತೆರೆದಿಡ್ತಾ ಹೋಗುತ್ತೆ. ಅಂದರೆ ಇಟ್ ರಿವೀಲ್ಸ್ ಮೆನಿ ಆಫ್ ದ ಪ್ರಾಬ್ಲಮ್ಸ್ ದಟ್ ಕರ್ನಾಟಕ ಆ್ಯಸ್ ಅ ಸ್ಟೇಟ್ ಈಸ್ ಫೇಸಿಂಗ್ ಸಿನ್ಸ್ ಮೆನಿ ಇಯರ್ಸ್. ವಾಟ್ ಆರ್ ದ ಪ್ರಾಬ್ಲಮ್ಸ್ ಆ್ಯಂಡ್ ವಾಟ್ ಆರ್ ದಿ ಕಾಸಸ್ ಫಾರ್ ದೀಸ್ ಪ್ರಾಬ್ಲಮ್ಸ್, ವಾಟ್ ಆರ್ ದಿ ಎಫೆಕ್ಟ್ಸ್ ಆಫ್ ದೀಸ್ ಪ್ರಾಬ್ಲಮ್ಸ್ ಆ್ಯಂಡ್ ವಾಟ್ ಆರ್ ದ ರೆಮಿಡಿಯಲ್ ಮೆಷರ್ಸ್ ಟು ರಿಮೂವ್ ದಿಸ್ ಪ್ರಾಬ್ಲಮ್. ಅದರಲ್ಲಿ ಒಂದು ಕ್ಲಿಷ್ಟಕರ ಸಮಸ್ಯೆ ಅಂತಂದರೆ ಬಡತನ. ಬಡತನ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಅಂತಲ್ಲ, ನೀವು ಎಲ್ಲ ದೇಶದಲ್ಲೂ ಬಡತನವನ್ನು ನೋಡ್ತೀವಿ. ಎಲ್ಲ ದೇಶದಲ್ಲೂ ಬಡತನ ರೇಖೆಗಿಂತ ಕೆಳಮಟ್ಟದಲ್ಲಿರೋ ಜನರನ್ನು ಕೂಡ ನೋಡ್ತೀವಿ. ಆದರೆ ಪೊಟೆನ್ಷಿಯಲ್ ಇದ್ದು ಬೆಳೆಯೋದಕ್ಕೆ ಅವಕಾಶ ಇದ್ದು ಬಡತನದಲ್ಲಿ ಉಳಿಯೋದು ತಪ್ಪಾಗತ್ತೆ. ಸೊ ಹಾಗಾಗಿ ಈ ಬಡತನ ಅಂದರೆ ಏನು, ಬಡತನ ಯಾವ ಸ್ವರೂಪದಲ್ಲಿ ನಮಗೆ ಕರ್ನಾಟಕದಲ್ಲಿ ಕಾಣಸಿಗುತ್ತೆ, ಕಾರಣಗಳೇನು, ಮತ್ತು ಅದಕ್ಕೆ ಸರ್ಕಾರ ತಗೊಂಡಿರುವಂತಹ ಕೆಲವು ಪರಿಹಾರ ಕ್ರಮಗಳೇನು ಅನ್ನೋದನ್ನು ನಾವು ಈ ಚರ್ಚೆನಲ್ಲಿ ನೋಡ್ತಾ ಹೋಗೋಣ ಈ ಸೆಷನಲ್ಲಿ. ಸೊ ಪಾವರ್ಟಿ ಇನ್ ಕರ್ನಾಟಕ, ಕಾಸಸ್ ಆ್ಯಂಡ್ ರಿಮೂವಲ್ ಆಫ್ ಪಾವರ್ಟಿ, ಅದಷ್ಟನ್ನು ಈ ಸೆಷನಲ್ಲಿ ಕವರ್ ಮಾಡೋಣ. ನಾವು ಕಾನ್ಸೆಪ್ಟ್ ಆಫ್ ಪಾವರ್ಟಿ, ನೀವು ಅದರ ಒಂದು ಪರಿಕಲ್ಪನೆಯನ್ನು ನೋಡಿದ್ರೆ, ಯೂಶುವಲ್ ಆಗಿ ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಕನಿಷ್ಠ ಅಗತ್ಯತೆಗಳನ್ನು ಪೂರೈಸ್ಕೊಳ್ಳೋದಕ್ಕೆ ಸಾಧ್ಯವಾಗದಂತಹ ಅಥವಾ ತನ್ನ ಕನಿಷ್ಠ ಏನಿದೆ ಅಂದರೆ ತನ್ನ ಸಬ್ಸಿಸ್ಟೆನ್ಸ್ ಲೆವೆಲ್ಲಿಗೆ, ತನ್ನ ಕನಿಷ್ಠ ಜೀವನಾವಶ್ಯಕಕ್ಕೆ ಅಥವಾ ಕನಿಷ್ಠ ಅಗತ್ಯತೆಗೆ ಸಾಕಾಗೋ ಅಷ್ಟು ಆದಾಯವನ್ನು ಗಳಿಸೋದಕ್ಕೆ ವಿಫಲನಾದರೆ ಅಂತಹ ಸ್ಥಿತಿಯನ್ನು ನಾವು ಬಡತನ ಅಂತ ಕರಿತೀವಿ. ಇದು ಒಂದು ರೀತಿಯ ಸಾಮಾಜಿಕ ಮತ್ತು ಆರ್ಥಿಕ ಸಂಗತಿ. ಬಡತನ ಅಂದರೆ ಜೀವನದ ಅತ್ಯವಶ್ಯಕ ವಸ್ತುಗಳನ್ನು ಪಡೆಯಲಾಗದ ಒಂದು ಹತಾಶ ಸ್ಥಿತಿಯನ್ನು ನಾವು ಬಡತನ ಅಂತ ಕರಿಬೋದು. ಬಡತನ ಅನ್ನೋ ಪರಿಕಲ್ಪನೆ ಯಾವುದೇ ಒಬ್ಬ ವ್ಯಕ್ತಿ ಅಥವಾ ಜನವರ್ಗದ ಬಳಿ ಕಡಿಮೆ ಆದಾಯ, ಕಡಿಮೆ ಕೊಳ್ಳುವ ಶಕ್ತಿ ಮತ್ತು ಕಡಿಮೆ ಅನುಭೋಗ ಮಟ್ಟವನ್ನು ಸೂಚಿಸ್ತಾ ಹೋಗುತ್ತೆ. ಸೊ ಪಾವರ್ಟಿ ಈಸ್ ಅ ಸ್ಟೇಟ್ ವೇರ್ ಪರ್ಸನ್ ಇಸ್ ನಾಟ್ ಏಬಲ್ ಟು ಅರ್ನ್ ದ ಇನ್ಕಮ್ ಟು ಫುಲ್ಫಿಲ್ ಈಸ್ ಮಿನಿಮಮ್ ನೀಡ್ಸ್. ಓಕೆ, ಇಟ್ ಇಸ್ ಬೋತ್ ಅನ್ ಎಕನಾಮಿಕ್ ಆ್ಯಂಡ್ ಸೋಷಿಯಲ್ ಕಂಡೀಷನ್ ಆ್ಯಂಡ್ ಇಟ್ ಇಸ್ ಅ ಕಾನ್ಸೆಪ್ಟ್ ವೇರ್ ಪರ್ಸನ್ ಬಿಲಾಂಗಿಂಗ್ ಟು ಎ ಕ್ಲಾಸ್ ಹ್ಯಾಸ್ ವೆರಿ ಲೋ ಇನ್ಕಮ್, ಲೋ ಪರ್ಚೇಸಿಂಗ್ ಪವರ್ ಆ್ಯಂಡ್ ಲೋ ಕನ್ಸಂಪ್ಷನ್ ಲೆವೆಲ್. ಬಡತನವನ್ನು ಇದು ವ್ಯಾಖ್ಯಾನ ಮಾಡಿರೋದನ್ನು ನೋಡೋಣ. ಆ್ಯಕ್ಚುಲಿ ಟು ಡಿಫೈನ್ ಪಾವರ್ಟಿ ಈಸ್ ನಾಟ್ ಅ ವೆರಿ ಈಸಿ ಟಾಸ್ಕ್. ಡಿಫೈನಿಂಗ್ ಪಾವರ್ಟಿ ಈಸ್ ಅ ವೆರಿ ಟಫ್ ಟಾಸ್ಕ್ ಬಿಕಾಸ್ ಪಾವರ್ಟಿ ಇಟ್ಸೆಲ್ಫ್ ಈಸ್ ಅ ವೆರಿ ಕಾಂಪ್ಲಿಕೇಟೆಡ್ ಪ್ರಾಬ್ಲಮ್. ಅದೇ ಒಂದು ಕ್ಲಿಷ್ಟಕರ ಸಮಸ್ಯೆ ಆಗಿರೋದ್ರಿಂದ ಅದನ್ನು ವ್ಯಾಖ್ಯಾನ ಮಾಡೋದು ಇನ್ನಷ್ಟು ಕಷ್ಟಕರವಾದ ಸಂಗತಿ ಆಗತ್ತೆ. ಸೊ ಅದಾಗ್ಯೂ ಯಾವುದನ್ನು ಬಡತನ ಅಂತ ಕರಿಬೋದು ಅಂತ ಹೇಳಿ ಗುರುತಿಸಿ ಕೆಲವರು ಅದನ್ನು ಬಡತನ ಅಂತ ಹೇಳಿ ವ್ಯಾಖ್ಯಾನ ಮಾಡಿದ್ದಾರೆ. ಸೊ ಪಾವರ್ಟಿ ಈಸ್ ಅ ಡೆಸ್ಪರೇಟ್ ಸ್ಟೇಟ್ ವೇರ್ ವಿ ಕೆನಾಟ್ ಗೆಟ್ ದಿ ಎಸೆನ್ಷಿಯಲ್ಸ್ ಆಫ್ ಲೈಫ್, ಅಂದರೆ ಜೀವನದ ಅತ್ಯವಶ್ಯಕ ವಸ್ತುಗಳನ್ನು ಪಡೆಯಲಾಗದ ಒಂದು ಹತಾಶ ಸ್ಥಿತಿಯನ್ನು ನಾವು ಬಡತನ ಅಂತ ಕರಿಬೋದು. ಲಾರ್ಡ್ ಬೇಡರ್, ದ ಫಸ್ಟ್ ಡೈರೆಕ್ಟರ್ ಜನರಲ್ ಆಫ್ ಫುಡ್ ಆ್ಯಂಡ್ ಅಗ್ರಿಕಲ್ಚರ್ ಆರ್ಗನೈಸೇಷನ್ FAO, ಇವರು ಡೈರೆಕ್ಟರ್ ಜನರಲ್ಲು. ಇವರು ಹೀ ಡಿಫೈನ್ಡ್ ಪಾವರ್ಟಿ ಲೈನ್ ಇನ್ 1954. 1954ರಲ್ಲಿ ಇವರು ಬಡತನ ರೇಖೆಯನ್ನು ವ್ಯಾಖ್ಯಾನಿಸ್ತಾ ಹೋಗ್ತಾರೆ. ಅಕಾರ್ಡಿಂಗ್ ಟು ದೆಮ್, ಇಫ್ ಅ ಪರ್ಸನ್ ಈಟ್ಸ್ ಲೆಸ್ ದೆನ್ 2300 ಕ್ಯಾಲರೀಸ್ ಇನ್ ಎ ಡೇ, ಹಿ ಹ್ಯಾಸ್ ಟು ಬಿ ಕನ್ಸಿಡರ್ಡ್ ಬಿಲೋ ದಿ ಪಾವರ್ಟಿ ಲೈನ್. ಅಂದರೆ ಇವರ ಪ್ರಕಾರ ಒಂದು ದಿನಕ್ಕೆ ಒಬ್ಬ ವ್ಯಕ್ತಿ 2300 ಕ್ಯಾಲರಿಗಿಂತ ಕಡಿಮೆ ಏನಾದರೂ ಆಹಾರ ಪಡ್ಕೋತಾ ಇದ್ರೆ ಅವನನ್ನು ನಾವು ಬಡವ ಅಂತ ಹೇಳಿ ಕನ್ಸಿಡರ್ ಮಾಡಬೇಕು ಅಂತ. ಯಾರನ್ನು ನೀವು ಬಡವ ಅಂತ ಪರಿಗಣಿಸ್ಬೇಕು ಅಂದಾಗ, ಇಫ್ ಈಸ್ ನಾಟ್ ಗೆಟಿಂಗ್ ಅಟ್ ಲೀಸ್ಟ್ 2300 ಕ್ಯಾಲರೀಸ್ ಪರ್ ಡೇ, ದೆನ್ ಹಿ ಕ್ಯಾನ್ ಬಿ ಕನ್ಸಿಡರ್ಡ್ ಆಸ್ ಪುವರ್ ಅಂತ ಇವರು ಲಾರ್ಡ್ ಬೇಡರ್ ಅವರು ಹೇಳ್ತಾರೆ. ಇಲ್ಲಿ ನಿಮಗೆ ಭಾರತದ ಯೋಜನಾ ಆಯೋಗ, ದಿ ಪ್ಲಾನಿಂಗ್ ಕಮಿಷನ್ ಆಫ್ ಇಂಡಿಯಾ, ಇವರು ಆಯೋಗ ಪೌಷ್ಟಿಕಾಂಶಗಳ ಅವಶ್ಯಕತೆ ಆಧಾರದ ಮೇಲೆ ಬಡತನ ರೇಖೆಯನ್ನು ವ್ಯಾಖ್ಯಾನ ಮಾಡ್ತಾರೆ. ಗ್ರಾಮೀಣ ಪ್ರದೇಶದಲ್ಲಿ 2400 ಮತ್ತು ಪಟ್ಟಣ ಪ್ರದೇಶದಲ್ಲಿ 2100 ಕ್ಯಾಲರಿಗಿಂತಲೂ ಕಡಿಮೆ ಆಹಾರ ಸೇವಿಸ್ತಾ ಇರೋರು ಬಡತನ ರೇಖೆಗಿಂತ ಕೆಳಗಿದ್ದಾರೆ ಅಂತ. ಸೊ ಇವರು ಗ್ರಾಮೀಣ ಮತ್ತು ನಗರ ಪ್ರದೇಶ
ಎರಡನ್ನು ವಿಭಾಗ ಮಾಡಿ ಗ್ರಾಮೀಣ ಪ್ರದೇಶದಲ್ಲಿ 2400 ಕ್ಯಾಲ್ರಿ, ನಗರ ಪ್ರದೇಶದಲ್ಲಿ 2100 ಕ್ಯಾಲ್ರಿಯಷ್ಟು ಆಹಾರ ಸಿಗದೆ ಇರುವಂಥ ವ್ಯಕ್ತಿಯನ್ನು ನಾವು ಬಡವ ಅಂತ ಕನ್ಸಿಡರ್ ಮಾಡ್ಬೋದು ಅಂತ ಹೇಳಿ ಹೇಳ್ತಾ ಹೋಗ್ತಾರೆ. ಇಲ್ಲಿ ಪಾವರ್ಟಿ ಲೈನ್ ಅಂದಾಗ, ವಾಟ್ ಆರ್ ಕಾನ್ಸೆಪ್ಟ್ ಆಫ್ ಪಾವರ್ಟಿ ಅಂದಾಗ, ದ ಕಾನ್ಸೆಪ್ಟ್ಸ್ ಆಫ್ ಪಾವರ್ಟಿ, ಇಲ್ಲಿ ಎರಡು ಕಾನ್ಸೆಪ್ಟ್ಸ್ ಬರುತ್ತೆ. ಒಂದು ಅಬ್ಸಲ್ಯೂಟ್ ಪಾವರ್ಟಿ, ದಿ ಅದರ್ ವನ್ ಇಸ್ ದಿ ರಿಲೇಟಿವ್ ಪಾವರ್ಟಿ. ಯಾವ ಜನತೆಯ ಆದಾಯ ಒಂದು ನಿರ್ದಿಷ್ಟ ಮಟ್ಟಕ್ಕಿಂತ ಕಡಿಮೆ ಇದೆಯೋ ಅವರನ್ನು ಬಡತನ ರೇಖೆಗಿಂತ ಕೆಳಗಿರೋರು ಅಂದರೆ ಬಡವರು ಅಂತ ವ್ಯಾಖ್ಯಾನಿಸ್ಬೋದು ಅಂತ. ಸೊ ಅಬ್ಸಲ್ಯೂಟ್ ಆ್ಯಂಡ್ ಕಂಪ್ಯಾರಿಟಿವ್ ಟರ್ಮ್ಸ್, ಈ ಎರಡನ್ನು ಬಳಸ್ತಾ ಹೋಗ್ತಾರೆ, ಅಬ್ಸಲ್ಯೂಟ್ ಪಾವರ್ಟಿ ಆ್ಯಂಡ್ ಕಂಪ್ಯಾರಿಟಿವ್ ಪಾವರ್ಟಿ. ಅಬ್ಸಲ್ಯೂಟ್ ಅಂದ್ರೇನು, ಕಂಪ್ಯಾರಿಟಿವ್ ಅಂದ್ರೇನು ಅಂದಾಗ, ಅಂದರೆ ಸಮಗ್ರ ಬಡತನ ಅಂದ್ರೇನು, ತುಲನಾತ್ಮಕ ಬಡತನ ಅಂದ್ರೇನು ಅಂತ ನೋಡಿದಾಗ, ದೋಸ್ ಹೂಸ್ ಇನ್ಕಮ್ ಇಸ್ ಬಿಲೋ ಅ ಸರ್ಟನ್ ಲೆವೆಲ್, ಆ ಬಿಲೋ ದಿ ಪಾವರ್ಟಿ ಲೈನ್, ಆರ್ ಕನ್ಸಿಡರ್ಡ್ ಆಸ್ ಪುವರ್ ಅಂತ ಹೇಳ್ತಾರೆ. ಇಲ್ಲಿ ಅಬ್ಸಲ್ಯೂಟ್ ಮತ್ತು ಕಂಪ್ಯಾರಿಟಿವ್ ಅಂತ ಯಾಕೆ ಹೇಳ್ತಾರೆ ಅಂದರೆ, ಸಮಗ್ರ ಅಂದಾಗ ಒಂದು ಬಡತನವನ್ನು ವ್ಯಾಖ್ಯಾನ ಮಾಡಿಬಿಡ್ತಾರೆ, ತುಲನಾತ್ಮಕ ಅಂದಾಗ ಇನ್ನೊಬ್ಬರಿಗೆ ಹೋಲಿಸಿದಂತೆ ಇವನು ಬಡವನ ಶ್ರೀಮಂತನ ಅಂತ ಹೇಳಿ ನಿರ್ಧಾರ ಮಾಡೋದು, ಅದನ್ನು ತುಲನಾತ್ಮಕ ಕಂಪ್ಯಾರಿಟಿವ್ ಅಂತ ಹೇಳ್ತೀವಿ. ಇಲ್ಲಿ ಟೂ ಕಾನ್ಸೆಪ್ಟ್ಸ್ ಆಫ್ ಪಾವರ್ಟಿ, ಅಬ್ಸಲ್ಯೂಟ್ ಪಾವರ್ಟಿ, ಇಫ್ ಪರ್ಸನ್ಸ್ ಇನ್ಕಮ್ ಆರ್ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ ಈಸ್ ಸೋ ಲೋ ದಟ್ ಹಿ ಕೆನಾಟ್ ಲಿವ್ ಅಟ್ ಅ ಮಿನಿಮಮ್ ಸಬ್ಸಿಸ್ಟೆನ್ಸ್ ಲೆವೆಲ್, ಹಿ ಸೆಟ್ ಟು ಬಿ ಅಬ್ಸಲ್ಯೂಟ್ಲಿ ಪುವರ್. ಅಂದರೆ ತುಂಬ ಅವನ ಆದಾಯ ಕಡಿಮೆ ಇತ್ತು, ಅವನಿಗೇನೂ ಕೊಳ್ಳೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂದಾಗ ಹಿ ಈಸ್ ಕನ್ಸಿಡರ್ಡ್ ಟು ಬಿ ಅಬ್ಸಲ್ಯೂಟ್ಲಿ ಪುವರ್. ಇಟ್ ಬೇಸಿಕಲಿ ಇಂಡಿಕೇಟ್ಸ್ ದಿ ಡಿಪ್ರೈವೇಷನ್ ಆಫ್ ಸಮ್ ಸಾರ್ಟ್ ಆಫ್ ಡಿಪ್ರೈವೇಷನ್ ಆಫ್ ಫ್ಯಾಕ್ಟರ್ಸ್ ದಟ್ ರಿಸಲ್ಟ್ಸ್ ಇನ್ ಹಂಗರ್ ಅಂಡ್ ಸ್ಟಾರ್ವೇಷನ್. ಅಂದರೆ ಅವನು ಹಸಿವಿನಿಂದ ಇರುವಂತಹ ಪರಿಸ್ಥಿತಿಗೆ ತಳ್ಳುವಂತಹ ಒಂದು ಅಂಶವು ನಮಗೆ ಅದು ಬಡತನ ಅಂತ ಹೇಳಿ ಕನ್ಸಿಡರ್ ಮಾಡ್ಕೋಬೋದು. ಪೀಪಲ್ ಆರ್ ಸೆಟ್ ಟು ಬಿ ಇನ್ ಅಬ್ಸಲ್ಯೂಟ್ ಪಾವರ್ಟಿ ಇಫ್ ದರ್ ಸೇವಿಂಗ್ಸ್ ಆರ್ ಇನ್ಸಫಿಷಿಯಂಟ್ ಟು ಒಬ್ಟೇನ್ ದ ಮಿನಿಮಮ್ ನೆಸೆಸಿಟೀಸ್ ಆಫ್ ದಿ ಮೇಂಟೆನೆನ್ಸ್ ಆಫ್ ಫಿಸಿಕಲ್ ಎಫಿಕಸಿ. ಅಂದರೆ ಇಲ್ಲಿ ಒಬ್ಬ ವ್ಯಕ್ತಿಯ ಆದಾಯ ಅಥವಾ ಬಳಕೆ ವೆಚ್ಚ ತುಂಬ ಕಡಿಮೆ ಇದ್ದು ಅವನು ಕನಿಷ್ಠ ಜೀವನಾಧಾರ ಮಟ್ಟದಲ್ಲಿ ಬದುಕೋದಕ್ಕೆ ಸಾಧ್ಯವಿಲ್ಲದಿದ್ದರೆ ಅವನನ್ನು ಸಂಪೂರ್ಣವಾಗಿ ಬಡವ ಅಂತ ನಾವು ಕರಿಬೋದು. ಇದು ಮೂಲತಃ ಹಸಿವು ಮತ್ತು ಹಸಿವಿಗೆ ಕಾರಣ ಏನು, ಒಂದು ರೀತಿಯ ಹಸಿವನ್ನು ನೀಗಿಸ್ಕೊಳ್ಳೋಕ್ಕಾಗದೇ ಇರುವಂತಹ ಒಂದು ಪರಿಸ್ಥಿತಿ, ಕನಿಷ್ಠ ಅಗತ್ಯತೆಗಳನ್ನು ಪಡೆಯೋದ್ರಲ್ಲಿ ವಿಫಲವಾಗುವಂತಹ ಒಂದು ಪರಿಸ್ಥಿತಿ, ಅವನ ಕನಿಷ್ಠ ನೆಸೆಸಿಟಿನ ಪೂರೈಸ್ಕೊಳ್ಳೋದಕ್ಕೆ ಅವನ ಆದಾಯ ಸಾಕಾಗದೆ ಹೋದರೆ, ಅವನ ಉಳಿತಾಯ ಸಾಕಾಗದೆ ಹೋದರೆ, ಅದನ್ನು ನಾವು ಸಂಪೂರ್ಣ ಬಡತನ, ಅಬ್ಸಲ್ಯೂಟ್ ಪಾವರ್ಟಿ ಅಂತ ಕರಿತೀವಿ. ದೆನ್ ವಾಟ್ ಇಸ್ ದಿಸ್ ಕಂಪ್ಯಾರಿಟಿವ್ ಪಾವರ್ಟಿ, ವಾಟ್ ಇಸ್ ದಿಸ್ ಕಂಪ್ಯಾರಿಟಿವ್ ಪಾವರ್ಟಿ ಅಂತ ನೋಡಿದಾಗ, ಸಾಪೇಕ್ಷ ಬಡತನ ಅಂದ್ರೇನು ಅಂತ ನೋಡಿದಾಗ, ರಿಲೇಟಿವ್ ಪಾವರ್ಟಿ ಆರ್ ಕಂಪ್ಯಾರಿಟಿವ್ ಪಾವರ್ಟಿ, ರಿಲೇಟಿವ್ ಪಾವರ್ಟಿ ಕಾನ್ಸೆಪ್ಟ್ ಇಂಡಿಕೇಟ್ಸ್ ಇನ್ಇಕ್ವಾಲಿಟೀಸ್ ಆಫ್ ಇನ್ಕಮ್. ಅಂದರೆ ಅದು ಆದಾಯ ಅಸಮಾನತೆಯನ್ನು ತೋರಿಸುವಂತಹ ಪರಿಸ್ಥಿತಿ. ದ ಪೀಪಲ್ ಆಫ್ ಲೋ ಇನ್ಕಮ್ ಗ್ರೂಪ್ಸ್ ಆರ್ ರಿಲೇಟಿವ್ಲಿ ಪುವರ್ ಆಸ್ ಕಂಪೇರ್ ಟು ದಿ ಪೀಪಲ್ ಹೂಸ್ ಇನ್ಕಮ್ ಆರ್ ಹೈ. ಅಂದರೆ ಹೆಚ್ಚು ಆದಾಯ ಇರುವಂಥ ವ್ಯಕ್ತಿಗೆ ಹೋಲಿಸಿದ್ರೆ ಈ ವ್ಯಕ್ತಿಗೆ ಕಡಿಮೆ ಆದಾಯ ಇದೆ ಅಂತ. ಹಾಗಾಗಿ ಇದನ್ನು ಕಂಪೇರ್ ಮಾಡೋದ್ರಿಂದ ನಾವು ಇದನ್ನು ತುಲನಾತ್ಮಕ ಅಥವಾ ಕಂಪ್ಯಾರಿಟಿವ್ ಅಂತ ಕರಿತೀವಿ. ಹಿಯರ್ ಪಾವರ್ಟಿ ಇಸ್ ವ್ಯೂಡ್ ಇನ್ ಟರ್ಮ್ಸ್ ಆಫ್ ಇನ್ಇಕ್ವಾಲಿಟಿ ಬಿಟ್ವೀನ್ ದಿ ಪೂರೆಸ್ಟ್ ಗ್ರೂಪ್ ಆ್ಯಂಡ್ ರೆಸ್ಟ್ ಆಫ್ ದಿ ಕಮ್ಯುನಿಟಿ. ಅಂದರೆ ಒಂದು ಸಮುದಾಯದಲ್ಲಿ ಇರುವಂತಹ ಅತಿ ಬಡವರು ಮತ್ತು ಇನ್ನೊಂದು ಗುಂಪಿನ ನಡುವೆ ಒಂದು ಸಾಪೇಕ್ಷವಾಗಿ ಒಂದು ತುಲನೆಯನ್ನು ಮಾಡುವಂಥದ್ದು. ಅಂದರೆ ಯು ಆರ್ ಕಂಪೇರಿಂಗ್ ದಿ ಪೀಪಲ್ ಹು ಆರ್ ವೆರಿ ಪುವರ್ ವಿತ್ ದ ಪೂರೆಸ್ಟ್ ಗ್ರೂಪ್ ಆಫ್ ದ ಕಮ್ಯುನಿಟಿ ವಿತ್ ಅದರ್ಸ್. ಪೂರೆಸ್ಟ್ ಅಲ್ಲದೆ ಇರೋರ ಜೊತೆ ಕಂಪೇರ್ ಮಾಡಿ ಇವನು ಪುವರ ಅಲ್ವಾ ಅಂತ ನೋಡುವಂಥದ್ದು. ಸಾಪೇಕ್ಷ ಬಡತನ ಪರಿಕಲ್ಪನೆ ಆದಾಯದ ಅಸಮಾನತೆಗಳನ್ನು ಸೂಚಿಸುತ್ತೆ. ಕಡಿಮೆ ಆದಾಯದ ಗುಂಪುಗಳ ಜನರ ಆದಾಯ ಹೆಚ್ಚಿರುವ ಜನರಿಗೆ ಹೋಲಿಸಿದ್ರೆ ತುಲನಾತ್ಮಕವಾಗಿ ಬಡವರು ಅಂತ ನಾವು ಕರಿತೀವಿ. ಸೊ ಹಾಗಾಗಿ ಒಂದು ಬಡ ಗುಂಪನ್ನು ಮತ್ತು ಸಮುದಾಯದ ಉಳಿದವರ ನಡುವೆ ಅಸಮಾನತೆ ದೃಷ್ಟಿಯಿಂದ ನೋಡೋದನ್ನು ತುಲನಾತ್ಮಕ ಬಡತನ ಅಂತ ಕರಿತೀವಿ. ಸೊ ಕರ್ನಾಟಕದಲ್ಲಿ ಬಡತನ, ಪಾವರ್ಟಿ ಇನ್ ಕರ್ನಾಟಕ ನೀವಿಲ್ಲಿ ಸ್ಟಡಿ ಮಾಡಬೇಕು. ಪಾವರ್ಟಿ ಕಂಟಿನ್ಯೂಸ್ ಟು ಬಿ ಹೈ ಇನ್ ಸದರ್ನ್ ಸ್ಟೇಟ್ಸ್ ಲೈಕ್ ಕರ್ನಾಟಕ.
According to Planning Commission estimates, 12.9 million in 2020, that is 21% of state's population, which is more than 8.9 and 11.3 in the neighboring states of Tamil Nadu. Andre, pakkada Tamil Nadu rajyakke holisidre, namma rajyadalli badatana badavara sankhye jaasti ide anta. Andre alli 11.3% ಅಷ್ಟು ಜನ ಬಡವರು ಇದ್ರೆ ಇಲ್ಲಿ 21% ಅಷ್ಟು ಜನ ಶೇಕಡ 21% ಅಷ್ಟು ಜನ ಬಡವರಿದ್ದಾರೆ ಅಲ್ಲಿ ನಮ್ಮಲ್ಲಿ 12.9 million ಜನ ಬಡವರಿದ್ರೆ ಅಲ್ಲಿ 8.9 million ಜನ ಬಡವರಿದ್ದಾರೆ ಸೊ ವೆನ್ ಯು ಕಂಪೇರ್ ವಿತ್ ದಿ ನೇಬರಿಂಗ್ ಸ್ಟೇಟ್ ಒಂದು ಪಕ್ಕದ ನೇಬರಿಂಗ್ ಸ್ಟೇಟ್ ಜೊತೆ ಹೋಲಿಸ್ಕೊಂಡಾಗ ನಾವು ಅವರಿಗಿಂತ ಬಡವರಾಗಿದ್ದೀವಿ ಅನ್ನೋದನ್ನು ತಿಳಿಸುತ್ತೆ ಸೊ ಕರ್ನಾಟಕದಲ್ಲಿ ಬಡತನ ಅಂದಾಗ ಅಕಾರ್ಡಿಂಗ್ ಟು 2020 ಸ್ಟ್ಯಾಟಿಸ್ಟಿಕ್ಸ್ ದ ಎಸ್ಟಿಮೇಟ್ಸ್ ಟೆಲ್ ದಟ್ ದೇರ್ ಆರ್ 12.9 million ಪೀಪಲ್ ಹೂ ಆರ್ ಪುವರ್ ಪುವರ್ ಇನ್ ದ ಸೆನ್ಸ್ ಹೂ ಲಿವ್ ಬಿಲೋ ದಿ ಪಾವರ್ಟಿ ಲೈನ್ ಅಂದರೆ ಬಡತನ ರೇಖೆಗಿಂತ ಕೆಳಗಡೆ ಇರೋರು 1,29,00,000 ಜನ ಇದ್ದಾರೆ ಅನ್ನೋದನ್ನು ಸೂಚಿಸುತ್ತೆ ಬಡತನದ ಪ್ರಕಾರಗಳು ಪಾವರ್ಟಿ ಟೇಕ್ಸ್ ಮೆನಿ ಫಾರ್ಮ್ಸ್ ಪಾವರ್ಟಿ ಒಂದು ರೀತಿ ಇರೋದಿಲ್ಲ ಹಲವಾರು ಪ್ರಕಾರಗಳನ್ನು ತಗೊಳುತ್ತೆ ವಾಟ್ ಆರ್ ದಿ ಟೈಪ್ಸ್ ಆಫ್ ಪಾವರ್ಟಿ ಅಂತ ನೋಡಿದಾಗ ಯೂಶ್ವಲಾಗಿ ವಿ ಆಲ್ವೇಸ್ ರೆಕಗ್ನೈಸ್ 3 types ಆಫ್ ಪಾವರ್ಟಿ ಬಡತನ ಪ್ರಮುಖವಾಗಿ 3 ಪ್ರಕಾರಗಳಲ್ಲಿ ಇರುತ್ತೆ ಅಂತ ಹೇಳ್ತಾರೆ ದೇ ಆರ್ ಪಾವರ್ಟಿ ಇನ್ ಇನ್ಕಮ್ ಪಾವರ್ಟಿ ಇನ್ ಕನ್ಸಂಪ್ಷನ್ ಆ್ಯಂಡ್ ಪಾವರ್ಟಿ ಇನ್ ವೆಲ್ತ್ ಆದಾಯದಲ್ಲಿನ ಬಡತನ ಅನುಭೋಗದಲ್ಲಿನ ಬಡತನ ಮತ್ತು ಸಂಪತ್ತಿನಲ್ಲಿನ ಬಡತನ ಆದಾಯದಲ್ಲಿನ ಬಡತನ ಅಂದ್ರೇನು ವಾಟ್ ಇಸ್ ಪಾವರ್ಟಿ ಇನ್ ಇನ್ಕಮ್ ಅಂದರೆ ದ ಅನ್ಈವನ್ ಡಿಸ್ಟ್ರಿಬ್ಯೂಷನ್ ಆಫ್ ಇನ್ಕಮ್ ಅಮಾಂಗ್ ಪೀಪಲ್ ಇನ್ ಎನಿ ಕಂಟ್ರಿ ಇಸ್ ಕಾಲ್ಡ್ ಪಾವರ್ಟಿ ಇನ್ ಇನ್ಕಮ್ ಅಂದರೆ ಯಾವುದೇ ಒಂದು ದೇಶದಲ್ಲಿ ಜನರ ನಡುವೆ ಆದಾಯವು ಅಸಮವಾಗಿ ವಿತರಣೆಗೊಂಡಿರುವುದನ್ನು ಆದಾಯ ಬಡತನ ಅಂತ ಕರಿತೀವಿ ಡೆಫಿನೆಟ್ ಆಗಿ ದೇರ್ ಇಸ್ ಇನ್ಈಕ್ವಾಲಿಟಿ ಇನ್ ಡಿಸ್ಟ್ರಿಬ್ಯೂಷನ್ ಆಫ್ ಇನ್ಕಮ್ ಒಂದು ದೇಶದ ಆದಾಯ ಅಥವಾ ಒಂದು ರಾಜ್ಯಕ್ಕೆ ಆದಾಯ ಬಂದರೆ ಅದು ಹೇಗೆ ಹಂಚಲ್ಪಡುತ್ತದೆ ಹಂಚೋದು ಅಂದರೆ ಅದರಲ್ಲಿ ಶ್ರೀಮಂತರ ಪಾಲೆಷ್ಟು ಮಧ್ಯಮ ವರ್ಗದವರ ಪಾಲೆಷ್ಟು ಬಡವರ ಪಾಲೆಷ್ಟು ಇದು ಆದಾಯದ ಅಸಮಾನತೆಯನ್ನು ತೋರಿಸುತ್ತೆ ಯೂಶ್ವಲಾಗಿ ಬರೀ 8-10% ಅಷ್ಟು ಅತಿ ಶ್ರೀಮಂತರಿಗೆ ದೇಶದ ಆದಾಯದ 20-30% ಅಷ್ಟು ಹೋಗ್ತಾ ಇರುತ್ತೆ ಮಧ್ಯಮ ವರ್ಗದವರು ಹಾಗೆ ಜನರಲ್ ಆಗಿ ಸಾಮಾನ್ಯವಾಗಿ ಅವ್ರಿಗೆ ಅವರೊಂದು 20-30% ಇದ್ದರೆ ಅವ್ರಿಗೆ 20-30% ಆದಾಯ ಹಂಚಿಕೆ ಆಗ್ತಾ ಹೋಗುತ್ತೆ ಬಡವರು ಮತ್ತು ಅತಿ ಬಡವರು ಯಾರಿರ್ತಾರೋ ಇವರಿಗೆ ಕೇವಲ ಇವರೊಂದು 29-30% ಅಷ್ಟು ಜನ ಇದ್ದರೆ ಇವ್ರಿಗೆ ಕೇವಲ 5-6% ಅಷ್ಟು ಅಂದರೆ ಶೇಕಡ 10%ಗಿಂತ ಕಡಿಮೆ ರಾಷ್ಟ್ರೀಯ ಆದಾಯ ಇವರಿಗೆ ಹಂಚಲ್ಪಟ್ಟಿರುತ್ತೆ ಸೊ ಹೆಚ್ಚು ಪರ್ಸಂಟೇಜ್ ಜನಕ್ಕೆ ಕಡಿಮೆ ರಾಷ್ಟ್ರೀಯ ಆದಾಯ ಕಡಿಮೆ ಜನ ಶ್ರೀಮಂತರಿಗೆ ಹೆಚ್ಚಿನ ಪಾಲಿನ ರಾಷ್ಟ್ರೀಯ ಆದಾಯ ಹಂಚಿಕೆ ಆಗೋದು ಆದಾಯದಲ್ಲಿನ ಬಡತನ ಆಗುತ್ತೆ ದಿಸ್ ಇಸ್ ಪಾವರ್ಟಿ ಇನ್ ಇನ್ಕಮ್ ಸೊ ಹೌ ದ ಇನ್ಕಮ್ ಇಸ್ ಡಿಸ್ಟ್ರಿಬ್ಯೂಟೆಡ್ ಅಮಾಂಗ್ ದಿ ಪೀಪಲ್ ದಟ್ ಶೋಸ್ ದಿ ಪಾವರ್ಟಿ ಇನ್ ಇನ್ಕಮ್ ಎರಡನೇದು ಪಾವರ್ಟಿ ಇನ್ ಕನ್ಸಂಪ್ಷನ್ ಅನುಭೋಗದಲ್ಲಿನ ಬಡತನ ಇಲ್ಲಿ ಇಫ್ ದೇರ್ ಇಸ್ ಡಿಫ್ರೆನ್ಸ್ ಇನ್ ಕನ್ಸಂಪ್ಷನ್ ಬಿಟ್ವೀನ್ ಪೀಪಲ್ ಆಫ್ ಫ್ಯಾಮಿಲೀಸ್ ಇನ್ ಒನ್ ಕಂಟ್ರಿ ದೆನ್ ಇಟ್ ಇಸ್ ಕಾಲ್ಡ್ ಆಸ್ ಪಾವರ್ಟಿ ಇನ್ ಕನ್ಸಂಪ್ಷನ್ ಅಂದರೆ ಯಾವುದೇ ಒಂದು ದೇಶದಲ್ಲಿ ಜನರ ನಡುವೆ ಅಥವಾ ಕುಟುಂಬಗಳ ನಡುವೆ ಅನುಭೋಗದಲ್ಲಿ ವ್ಯತ್ಯಾಸಗಳಿದ್ದರೆ ಅದನ್ನು ನಾವು ಅನುಭೋಗದಲ್ಲಿನ ಬಡತನ ಅಂತ ಕರಿತೀವಿ ಕೆಲವು ಮನೆಗಳಲ್ಲಿ ಪೌಷ್ಟಿಕಾಂಶ ಇರುವಂಥ ಆಹಾರ ಊಟ ಮಾಡೋದಕ್ಕೆ ಅವ್ರಿಗೆ ಸಾಧ್ಯ ಆಗ್ಬೋದು ಡ್ರೈ ಫ್ರೂಟ್ಸ್ ತಿನ್ನೋದಕ್ಕೆ ಹಣ್ಣುಗಳನ್ನು ತಿನ್ನೋದಕ್ಕೆ ತರಕಾರಿ ತೊಗೊಂಬಂದು ತಿನ್ನೋದಕ್ಕೆ ಸಾಕಷ್ಟು ಬೇರೆ ಬೇರೆ ರೀತಿಯ ಅಡುಗೆ ಮಾಡಿಕೊಂಡು ಊಟ ಮಾಡೋದಕ್ಕೆ ಅನುಕೂಲತೆ ಇರೋರು ಕನ್ಸಂಪ್ಷನ್ ಲೆವೆಲ್ ಜಾಸ್ತಿ ಇದೆ ಅಂತ ಹೇಳ್ತೀವಿ ದ ಪೀಪಲ್ ಹು ಆರ್ ಡಿನೈಡ್ ಆಫ್ ಆಲ್ ದಿಸ್ ಯಾರು ಇದರೆಲ್ಲದರಿಂದ ವಂಚಿತರಾಗಿರ್ತಾರೋ ತರಕಾರಿ ಕೊಂಡ್ಕೊಳ್ಳೋದಕ್ಕಾಗಲ್ಲ ಹಾಲು ಕೊಂಡ್ಕೊಳ್ಳೋದಕ್ಕಾಗಲ್ಲ ಹಣ್ಣು ಕೊಂಡ್ಕೊಳ್ಳೋದಕ್ಕಾಗಲ್ಲ ಪೌಷ್ಟಿಕಾಂಶ ಇರುವಂಥ ಆಹಾರ ಕೊಂಡ್ಕೊಳ್ಳೋದಕ್ಕಾಗಲ್ಲ ಅಂತೀವೋ ಅವರು ಅನುಭೋಗದ ಆದಾಯದಲ್ಲಿ ಅನುಭೋಗದಲ್ಲಿ ಬಡವರಾಗಿರ್ತಾರೆ ಸೊ ಹಾಗಾಗಿ ದೇ ಆರ್ ಕನ್ಸಿಡರ್ಡ್ ಟು ಬಿ ಇಟ್ ಇಸ್ ಕನ್ಸಿಡರ್ಡ್ ಟು ಬಿ ಪಾವರ್ಟಿ ಇನ್ ಕನ್ಸಂಪ್ಷನ್ ದೆನ್ ಪಾವರ್ಟಿ ಇನ್ ವೆಲ್ತ್ ಪಾವರ್ಟಿ ಇನ್ ವೆಲ್ತ್ ಅಂದಾಗ ಸಂಪತ್ತಿನಲ್ಲಿನ ಬಡತನ ಸಂಪತ್ತಿನಲ್ಲಿನ ಬಡತನ ಅಂದಾಗ ಪಾವರ್ಟಿ
usually the properties such as land, buildings are considered as wealth. In having these, inequalities between different classes of people are called as poverty and wealth. Jameenu, kattadagalu, asti, ivellavu sampattagirutte. ಇವುಗಳನ್ನು ಹೊಂದಿರೋರು ವಿವಿಧ ವರ್ಗಗಳ ಜನರ ನಡುವೆ ಅಸಮಾನತೆ ಸಂಪತ್ತಿನ ಬಡತನ ಅಂತ ಕರೆಯಲಾಗುತ್ತೆ. ಈಗ ಕೆಲವರಿಗೆ ಹೆಚ್ಚು ಆಸ್ತಿ ಇರುತ್ತೆ, ಕೆಲವ್ರಿಗೆ ಆಸ್ತಿನೇ ಇರೋದಿಲ್ಲ, ಕೆಲವ್ರಿಗೆ ಮನೆ ಇರಲ್ಲ, ಭೂಮಿ ಇರಲ್ಲ. ಸೊ ಇವರನ್ನು ನಾವು ಸಂಪತ್ತಿನಲ್ಲಿ ಬಡತನ ಅಂತ ಕರಿತೀವಿ. ಈ ಸಂಪತ್ತಿನಲ್ಲಿ ಆಸ್ತಿ ಹೊಂದಿರೋದ್ರಲ್ಲಿ ಇರುವಂತಹ ಅಸಮಾನತೆಯನ್ನು ಸಂಪತ್ತಿನಲ್ಲಿನ ಬಡತನ ಅಂತ ಕರಿತೀವಿ. ಸೊ ಈ ಮೂರು ಪ್ರಕಾರಗಳಲ್ಲಿ ಯಾವ ಪ್ರಕಾರ ಬೇಕಾದರೂ ಬಡತನದಲ್ಲಿ ಇರ್ಬೋದು. ಆದಾಯದಲ್ಲಿನ ಬಡತನ ಆಗ್ಬೋದು, ಅನುಭೋಗದಲ್ಲಿನ ಬಡತನ ಆಗ್ಬೋದು, ಅಥವಾ ಸಂಪತ್ತಿನಲ್ಲಿನ ಬಡತನ ಆಗ್ಬೋದು. ಯಾವ ಪ್ರಕಾರದಲ್ಲಿ ಬೇಕಾದರೂ ಬಡತನ ಇರ್ಬೋದು ಅಂತ. ನೆಕ್ಸ್ಟು, ವಾಟ್ ಆರ್ ದಿ ಕಾಸಸ್ ಫಾರ್ ಪಾವರ್ಟಿ? ಪಾವರ್ಟಿಗೆ ಕಾರಣಗಳೇನು ಅಂತ ನೋಡಿದಾಗ, ಒಂದು ಜನಸಂಖ್ಯೆಯ ಹೆಚ್ಚಿದ ಬೆಳವಣಿಗೆ ದರ. ನೋಡಿ, ರಭಸಗತಿಯ ಜನಸಂಖ್ಯೆ ಹೆಚ್ಚಳ ದೇಶ ಮತ್ತು ನಮ್ಮ ರಾಜ್ಯದಲ್ಲಿ ಹೆಚ್ಚುತ್ತಾ ಇರುವಂತಹ ಜನಸಂಖ್ಯೆಯಲ್ಲಿ ಗ್ರಾಮೀಣ ಪ್ರದೇಶಗಳ ಪಾಲು ಬಹು ಹೆಚ್ಚಿನ ಪ್ರಮಾಣದಲ್ಲಿ ಇರೋದನ್ನ ನೋಡ್ತೀವಿ. ಸುಮಾರು 60% ಜನರು ತಮ್ಮ ಜೀವನೋಪಾಯಕ್ಕೆ ಕೃಷಿಯನ್ನೇ ನಂಬಿಕೊಂಡಿದ್ದಾರೆ. ಇದರಿಂದಾಗಿ ಪ್ರತಿ ಕುಟುಂಬಕ್ಕೆ ಲಭ್ಯ ಆಗ್ತಿರುವಂತಹ ಸಾಗುವಳಿ ಜಮೀನಿನ ಪ್ರಮಾಣ ಬಹಳ ಕಡಿಮೆ ಇದೆ. ಇದು ಬಡತನಕ್ಕೆ ಕಾರಣ ಆಗ್ತಾ ಇದೆ. ಅಂದರೆ ರೂರಲ್ ಏರಿಯಾಸ್ ಆಫ್ ಕರ್ನಾಟಕ, in rural areas, a larger portion of population depend on agriculture for their livelihood. Nearly 60% of people depend on agriculture. So what happens is, this creates a pressure on land and people are not able to produce as much as they want, and they are not able to possess the land as much as they want. Or ಎಷ್ಟು ಕೃಷಿ ಬೆಳೆಯೋದಕ್ಕೆ ಎಷ್ಟು ಭೂಮಿ ಬೇಕೋ ಅದನ್ನು ಅವರು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಮತ್ತು ಪಡ್ಕೊಂಡಿರೋ ಪ್ರೊಡ್ಯೂಸು ಕೂಡ ಅವರಿಗೆ ಸಾಕಾಗ್ತಿಲ್ಲ. ಹಾಗಾಗಿ ಇಟ್ ಲೀಡ್ಸ್ ಟು ಲಾಟ್ ಆಫ್ ಪ್ರಾಬ್ಲಮ್, ಬೇರೆ ಬೇರೆ ಥರದ ಪ್ರಾಬ್ಲಮ್ ಆಗುತ್ತೆ. ಪಾಪ್ಯುಲೇಷನ್ ಜಾಸ್ತಿ ಇದ್ದಾಗ ಎಲ್ಲರಿಗೂ ಒಂದೇ ಥರದ ಆಹಾರ ಕೊಡೋದಕ್ಕೆ ಸಾಧ್ಯ ಇಲ್ಲ. ಮಕ್ಕಳ ಸಂಖ್ಯೆ ಜಾಸ್ತಿ ಇದ್ದರೆ ಮನೆಯಲ್ಲಿ ಎಲ್ರಿಗೂ ಪೌಷ್ಟಿಕಾಂಶವಾದ ಆಹಾರ ಕೊಡೋದು ಕಷ್ಟ, ಎಲ್ರಿಗೂ ವಿದ್ಯಾಭ್ಯಾಸ ಕೊಡೋದು ಕಷ್ಟ, ಎಲ್ರೂ ಸ್ಕೂಲಿಗೆ ಕಳಿಸೋದು ಕಷ್ಟ. ಸೊ ಇವೆಲ್ಲ ಕೂಡ ಬೇರೆ ಬೇರೆ ರೀತಿಯ ಬಡತನಕ್ಕೆ, ಅನುಭೋಗದಲ್ಲಿನ ಬಡತನ, ಆದಾಯದಲ್ಲಿನ ಬಡತನಕ್ಕೆ ಕಾರಣ ಆಗ್ತಾ ಹೋಗುತ್ತೆ. ಎರಡನೇದು ಆದಾಯದ ಅಸಮಾನತೆ. ಆದಾಯದ ಅಸಮಾನತೆ ಅಂದಾಗ, ಕೆಲವರಿಗೆ ತುಂಬ ಹೆಚ್ಚು ಆದಾಯ ಬರುವಂಥದ್ದು, ಕೆಲವರಿಗೆ ತುಂಬ ಕಡಿಮೆ ಆದಾಯ ಬರುವಂಥದ್ದು. ಇಲ್ಲಿ ಕರ್ನಾಟಕದಲ್ಲಿ ಆದಾಯ ಅಸಮಾನತೆ ತೀವ್ರವಾಗಿದ್ದು, ಬಹುಸಂಖ್ಯೆಯ ಬಡ ಜನರು ಅತಿ ಕಡಿಮೆ ಆದಾಯವನ್ನು ಪಡೆದರೆ ಕೆಲವೇ ಸಂಖ್ಯೆಯ ಶ್ರೀಮಂತರು ಹೆಚ್ಚು ಪ್ರಮಾಣದ ಆದಾಯವನ್ನು ಪಡಿತಾ ಇರೋದು ಆದಾಯದ ಅಸಮಾನತೆಗೆ ಕಾರಣ ಆಗ್ತಾ ಇದೆ, ಅಥವಾ ಬಡತನಕ್ಕೆ ಕಾರಣ ಆಗ್ತಾ ಇದೆ. ಸೊ ಇನ್ ಕರ್ನಾಟಕ, ಇನ್ಇಕ್ವಾಲಿಟಿ ಆಫ್ ಇನ್ಕಮ್ ಈಸ್ ಅ ಸಿವಿಯರ್ ಪ್ರಾಬ್ಲಮ್. ಮೆಜಾರಿಟಿ ಆಫ್ ದಿ ಪುವರ್ ಪೀಪಲ್ ಆರ್ ಗೆಟಿಂಗ್ ಲೋ ಇನ್ಕಮ್ ಆ್ಯಂಡ್ ಅ ಸ್ಮಾಲ್ ಗ್ರೂಪ್ ಆಫ್ ರಿಚ್ ಪೀಪಲ್ ಆರ್ ಗೆಟಿಂಗ್ ಅ ಲಾರ್ಜ್ ಶೇರ್ ಇನ್ ಇನ್ಕಮ್. ಸೊ ದಟ್ ಇಸ್ ದಿ ಮೇನ್ ಪ್ರಾಬ್ಲಮ್. ಆಮೇಲೆ ಯಾವಾಗ ಆದಾಯದ ಅಸಮಾಧಾನ ಉಂಟಾಗುತ್ತೋ, ನ್ಯಾಚುರಲ್ ಆಗಿ ಲೋ ಪರ್ ಕ್ಯಾಪಿಟಲ್ ಇನ್ಕಮ್, ತಲಾದಾಯ ಕೂಡ ಭಾಳ ಕಡಿಮೆ ಆಗುತ್ತೆ. ಅಂದರೆ ಪ್ರತಿಯೊಬ್ಬರ ತಲಾದಾಯ, ನೋಡಿ, ಒಬ್ಬ ವ್ಯಕ್ತಿ ಅಟ್ಲೀಸ್ಟ್ ಒಂದು ಡೀಸೆಂಟ್ ಆದ ಲೈಫನ್ನು ಲೀಡ್ ಮಾಡಬೇಕು ಅಂತಂದರೆ ಮಿನಿಮಮ್ ಅವನಿಗಿಷ್ಟು ವೇಜಸ್ ಅಂತ ಬರಬೇಕಾಗತ್ತೆ. ಆದರೆ ತುಂಬ ಸಾರಿ ಏನಾಗುತ್ತೆ ಅಂತಂದರೆ, ಎಷ್ಟು ಕಡಿಮೆ ತಲಾದಾಯ ಬರ್ತಿರುತ್ತೆ ಅಂತಂದರೆ, ಅವರು ಅಕಸ್ಮಾತ್ ಏನಾದರೂ ನಗರದಲ್ಲಿ ಜೀವನ ಮಾಡ್ತಿದ್ರೆ, ಬೆಂಗಳೂರಿನಂಥ ನಗರದಲ್ಲಿ ಜೀವನ ಮಾಡ್ತಿದ್ರಂತೂ ಇಟ್ ಬಿಕಮ್ಸ್ ವೆರಿ ಡಿಫಿಕಲ್ಟ್ ಫಾರ್ ದೆಮ್ ಟು ಲೀಡ್ ದ ಲೈಫ್. ನಿಮಗಿಲ್ಲಿ ಬಾಡಿಗೆ ಕಟ್ಟಬೇಕು, ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟಬೇಕು, ವಾಟರ್ ಬಿಲ್ ಕಟ್ಟಬೇಕು, ಬೇರೆ ಬೇರೆ ಎಲ್ಲ ಥರದ ಮಕ್ಕಳನ್ನು ಓದಿಸ್ಬೇಕು, ಸ್ಕೂಲ್ ಫೀಸ್ ಕಟ್ಟಬೇಕು, ಹುಷಾರಿಲ್ಲದಿದ್ದರೆ ವೈದ್ಯಕೀಯ ಸೌಲಭ್ಯಕ್ಕೆ ಹಣ ಖರ್ಚು ಮಾಡಬೇಕಾಗತ್ತೆ, ಮತ್ತು ಜೀವನಕ್ಕೆ ರೇಷನ್ ತರೋದಕ್ಕೆ ಎಲ್ಲದಕ್ಕೂ ಖರ್ಚು ಮಾಡಬೇಕಾಗತ್ತೆ. ಸೊ ವಿತ್ ಅ ವೆರಿ ಲೋ ಇನ್ಕಮ್ ಹಿ ಕೆನಾಟ್ ಬಿ ಲೀಡಿಂಗ್ ಅ ಡೀಸೆಂಟ್ ಲೈಫ್. ಒಂದು ಅಟ್ಲೀಸ್ಟ್ ಒಂದು ಡೀಸೆಂಟ್ ಆಗಿರುವ ಲೈಫನ್ನು ಲೀಡ್ ಮಾಡೋದು ಭಾಳ ಕಷ್ಟ ಆಗುತ್ತೆ. ಸೊ ಹಾಗಾಗಿ ತಲಾದಾಯ ತುಂಬ ಕಡಿಮೆ ಇರೋದು ಕೂಡ ಬಡತನಕ್ಕೆ ಹೆಚ್ಚು ಕಾರಣ ಆಗುತ್ತೆ ಅಂತ. ದೆನ್ ಬ್ಯಾಕ್ವರ್ಡ್ನೆಸ್ ಆಫ್ ದಿ ಎಕಾನಮಿ, ಆರ್ಥಿಕತೆ ಹಿಂದೆ ಉಳಿದಿರೋದು. ಇಲ್ಲಿ ಆರ್ಥಿಕತೆ ಹಿಂದೆ ಉಳಿದಿರೋದು ಅಂತಂದಾಗ, ನಾವು ಅಭಿವೃದ್ಧಿ ಕಾರ್ಯಗಳು ಆಗ್ತಿರುತ್ತೆ ದೇಶದಲ್ಲಿ,
ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇದ್ರೂ ಕೂಡ ಆರ್ಥಿಕತೆ ಮುಂದುವರೆದಿರೋದಿಲ್ಲ. ಕಾರಣ ಏನು ಅಂದರೆ, ತುಂಬ ಸಾರಿ ಬಡವರ ಸಂಖ್ಯೆ ಜಾಸ್ತಿ ಆಗುತ್ತೆ ಅಥವಾ ನಿರುದ್ಯೋಗಿಗಳ ಸಂಖ್ಯೆ ಜಾಸ್ತಿ ಆಗೋದ್ರೆ ಸರ್ಕಾರಕ್ಕೆ ಹೆಚ್ಚು ಆದಾಯ ಬರ್ತಾ ಇದ್ರೂ ಕೂಡ ಆದಾಯದಲ್ಲಿನ 50-60% ಜನರ ಕಲ್ಯಾಣಕ್ಕೋಸ್ಕರನೇ ಖರ್ಚು ಮಾಡುವಂತಹ ಅನಿವಾರ್ಯತೆ ಬರುತ್ತೆ. ದೇ ಆರ್ ಫೋರ್ಸ್ ಟು ಸ್ಪೆಂಡ್ ಫಾರ್ ದಿ ವೆಲ್ಫೇರ್ ಆಫ್ ದಿ ಪೀಪಲ್. ಜನರ ಕ್ಷೇಮಾಭಿವೃದ್ಧಿಗೋಸ್ಕರ ಖರ್ಚು ಮಾಡಬೇಕು, ಅವ್ರಿಗೆ ಫ್ರೀ ಊಟ ಕೊಡಬೇಕು, ರೇಷನ್ ಕಡಿಮೆ ಬೆಲೆಗೆ ಕೊಡಬೇಕು, ಫ್ರೀ ಸ್ಕೂಲ್ಸ್ ಕೊಡಬೇಕು, ಟೀಚರ್ಗಳನ್ನ ನೇಮಕ ಮಾಡಬೇಕು, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಅಳವಡಿಸ್ಬೇಕು, ಅಲ್ಲಿ ವೈದ್ಯರನ್ನ ನರ್ಸ್ಗಳನ್ನು ಅಪಾಯಿಂಟ್ ಮಾಡಬೇಕು, ಅದರ ಮೇಂಟೆನೆನ್ಸು, ಅಲ್ಲಿ ಔಷಧಿ, ಎಲ್ಲದಕ್ಕೂ ಕೂಡ ಸರ್ಕಾರ ಖರ್ಚು ಮಾಡಬೇಕಾಗತ್ತೆ. ಇದು ಆರ್ಥಿಕತೆ ಹಿಂದುಳಿದಿರೋದಕ್ಕೆ ಕಾರಣ ಆಗ್ತಾ ಹೋಗುತ್ತೆ. ಸೊ ಬ್ಯಾಕ್ವರ್ಡ್ನೆಸ್ ಆಫ್ ದಿ ಇಕಾನಮಿ ಆಲ್ಸೋ ಲೀಡ್ಸ್ ಟು ದಿ ಪಾವರ್ಟಿ ಆಫ್ ದಿ ಪೀಪಲ್. ಆರ್ಥಿಕತೆ ಮುಂದುವರೆದಿದ್ರೆ, ಆರ್ಥಿಕತೆಯಲ್ಲಿ ಸಾಕಷ್ಟು ಬಂಡವಾಳ ಇದ್ದರೆ, ಆರ್ಥಿಕತೆಯಲ್ಲಿ ಸಾಕಷ್ಟು ಹಣ ಇದ್ದರೆ ಆವಾಗ ಅವರ ನಾಗರಿಕರಿಗೆ ಕೊಡೋದಕ್ಕೆ ಕಷ್ಟ ಆಗೋದಿಲ್ಲ. ಆದರೆ ನಮ್ಮ ದೇಶದಲ್ಲಿ ಹೇಗೆ ಒಂದಕ್ಕೊಂದು ಸಮಸ್ಯೆ ಹೊಂದ್ಕೊಂಡಿದೆ ಅಂತಂದರೆ, ದೊಡ್ಡ ದೇಶ, ಜನಸಂಖ್ಯೆನೂ ಜಾಸ್ತಿ, ತುಂಬ ಜಾಸ್ತಿ ಜನಸಂಖ್ಯೆಗೆ ನಾವು ಈ ಆದಾಯವನ್ನು ಹಂಚೋದಕ್ಕೆ ಸಾಧ್ಯವಾಗೋದಿಲ್ಲ. ಸೊ ಹಾಗಾಗಿ ಈ ಪ್ರಾಬ್ಲಮ್ಮು ಉಂಟಾಗ್ತಾ ಹೋಗುತ್ತೆ. ಸೊ ಆರ್ಥಿಕತೆ ಮುಂದುವರೆದಿದ್ರೆ, ಕಡಿಮೆ ಜನ ಇತ್ತು, ಚೆನ್ನಾಗಿ ಸಫಿಷಿಯಂಟಾಗಿ ಸರ್ಕಾರಕ್ಕೆ ಆದಾಯ ಬರ್ತಿದ್ರೆ ಎಲ್ಲರನ್ನ ಸಾಕೋದಕ್ಕೆ ಸಾಧ್ಯವಾಗುತ್ತೆ. ಆದರೆ ನಮ್ಮ ದೇಶದಲ್ಲಿ ಹೇಗೆ ಅಂದರೆ, ನೇರ ತೆರಿಗೆ ಕಟ್ಟೋರ ಸಂಖ್ಯೆ 1-2% ಅಷ್ಟೆ, ಉಳಿದವರೆಲ್ಲ ನೇರ ತೆರಿಗೆ ಕಟ್ಟೋ ಪವ್ಯೋಗೆ ಬರೋದಿಲ್ಲ. ಅಂದರೆ ಅವರ ಆದಾಯ ಅಷ್ಟು ಕಡಿಮೆ ಇದೆ. ಆದರೆ ಸರ್ಕಾರ ಮಾತ್ರ ಸವಲತ್ತುಗಳನ್ನು ಕೊಡುವಾಗ ಎಲ್ಲರಿಗೂ ಕೊಡಬೇಕಾಗುತ್ತೆ. ಅವನು ತೆರಿಗೆ ಕಟ್ಟಲಿ ಕಟ್ಟದೇ ಇರಲಿ, ಎಲ್ಲರಿಗೂ ಕೊಡಬೇಕಾಗುತ್ತೆ. ಇದು ಆರ್ಥಿಕತೆಯನ್ನು ಹಿಂದುಳಿಯೋ ಹಾಗೆ ಮಾಡುತ್ತೆ. ಸೊ ಅದು ಕೂಡ ಬಡತನಕ್ಕೆ ಕಾರಣವಾಗುತ್ತೆ. ಇನ್ನೊಂದು ನಿರುದ್ಯೋಗ. ಹೆಚ್ಚುತ್ತಾ ಇರುವಂತಹ ಜನಸಂಖ್ಯೆಗೆ ತಕ್ಕ ಹಾಗೆ ಉದ್ಯೋಗಾವಕಾಶಗಳನ್ನು ಸೃಷ್ಟಿ ಮಾಡೋದು ಬಹಳ ಕಷ್ಟ. ಏಕೆಂದರೆ ಜನಸಂಖ್ಯಾ ಸ್ಫೋಟ ಕಡಿಮೆ ಕೃಷಿಯ ಉತ್ಪನ್ನ ಒಂದು ಕಡೆ, ಬದಲಿ ಉದ್ಯೋಗಗಳ ಕೊರತೆ ಒಂದು ಕಡೆ, ಆಮೇಲೆ ಕೃಷಿಯ ಬೆಳೆಯ ಮೇಲೆ ಅವಲಂಬನೆ ಆಗಿರೋದು, ಇವೆಲ್ಲ ಕಾರಣದಿಂದ ಗ್ರಾಮೀಣ ಪ್ರದೇಶಗಳಲ್ಲಿ ನಿರುದ್ಯೋಗ ಅಗಾಧ ಪ್ರಮಾಣದಲ್ಲಿ ಹೆಚ್ಚುತ್ತಾ ಹೋಗ್ತಾ ಇದೆ. ಪಾಪ್ಯುಲೇಷನ್ ಎಕ್ಸ್ಪ್ಲೋಷನ್, ಲೋ ಅಗ್ರಿಕಲ್ಚರಲ್ ಪ್ರೊಡಕ್ಟಿವಿಟಿ, ಲ್ಯಾಕ್ ಆಫ್ ಆಲ್ಟರ್ನೇಟಿವ್ ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್, ಡಿಪೆಂಡೆನ್ಸ್ ಆಫ್ ಅಗ್ರಿಕಲ್ಚರ್ ಆನ್ ಮಾನ್ಸೂನ್ ಎಕ್ಸೆಟ್ರಾ ರಿಸಲ್ಟೆಡ್ ಇನ್ ಅನ್ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ಸ್. ಐದರ್ ಈಸ್ ಅನ್ಎಂಪ್ಲಾಯ್ಡ್ ಆರ್ ಇಸ್ ಹೀ ಈಸ್ ಅಂಡರ್ ಎಂಪ್ಲಾಯ್ಡ್. ಎಲ್ಲೋ ಒಂದು ಕಡೆ ಮಳೆ ಚೆನ್ನಾಗಿ ಬಂತು ಅಂದರೆ ಆ ಬೆಳೆ ಬರೋವರೆಗೂ ಅವನಿಗೇನೋ ಕೆಲಸ ಇರುತ್ತೆ, ಆ ಬೆಳೆ ಕಟಾವ್ ಆದಮೇಲೆ ಇನ್ನು 6 ತಿಂಗಳು ಅವನಿಗೆ ಕೆಲಸವೇ ಇರಲ್ಲ. ಅಂದರೆ ನಾವು ಇರುವಂತಹ ಮಾನವ ಸಂಪನ್ಮೂಲವನ್ನು ವೇಸ್ಟ್ ಮಾಡ್ತಾ ಇದ್ದೀವಿ. ವಿ ಹ್ಯಾವ್ ಹ್ಯೂಮನ್ ರಿಸೋರ್ಸ್ ಬಟ್ ವಿ ಆರ್ ನಾಟ್ ಏಬಲ್ ಟು ಪ್ರೊವೈಡ್ ದಮ್ ವಿತ್ ದಿ ಸಫಿಷಿಯಂಟ್ ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ ವಿಚ್ ಕ್ಯಾನ್ ಗಿವ್ ದೆಮ್ ಗುಡ್ ಡೀಸೆಂಟ್ ಲಿವಿಂಗ್. ಸೊ ಅನ್ಎಂಪ್ಲಾಯ್ಮೆಂಟ್ ಈಸ್ ದಿ ಮೇಜರ್ ಪ್ರಾಬ್ಲಮ್, ದಟ್ ಇಸ್ ದಿ ಮೇಜರ್ ಕಾಸ್ ಫಾರ್ ದಿ ಪಾವರ್ಟಿ ಇನ್ ದಿ ಎಕಾನಮಿ. ಆಮೇಲೆ ಪ್ರಾದೇಶಿಕ ಅಸಮತೋಲನ, ರೀಜನಲ್ ಇಂಬ್ಯಾಲೆನ್ಸ್. ಈವನ್ ದಿಸ್ ಇಸ್ ಅ ವೆರಿ ಯುನೋ ಬೇಸಿಕ್ ಪ್ರಾಬ್ಲಮ್ ದಟ್ ಎವ್ರಿ ಕಂಟ್ರಿ ಆರ್ ಎವ್ರಿ ಸ್ಟೇಟ್ ಎಕ್ಸ್ಪೀರಿಯನ್ಸಸ್. ಇದು ಒಂದು ಎಲ್ಲ ದೇಶ ಅಥವಾ ಎಲ್ಲ ರಾಜ್ಯನೂ ಅನುಭವಿಸುವಂತಹ ಸಾಮಾನ್ಯವಾದ ಸಮಸ್ಯೆ ಇದು, ಪ್ರಾದೇಶಿಕ ಅಸಮತೋಲನ. ನಮ್ಮ ರಾಜ್ಯದಲ್ಲಿ ಎಲ್ಲ ಪ್ರದೇಶಗಳು ಸರಿಸಮವಾಗಿ ಅಭಿವೃದ್ಧಿ ಆಗಿಲ್ಲ. ಕೆಲವು ಪ್ರದೇಶಗಳು ಆರ್ಥಿಕವಾಗಿ ಬಹಳ ಹಿಂದುಳಿದಿರೋದು ಪ್ರಾದೇಶಿಕ ಅಸಮಾನತೆಗೆ ಕಾರಣ ಆಗ್ತಾ ಹೋಗುತ್ತೆ. ಆಲ್ ರೀಜನ್ಸ್ ಆಫ್ ದ ಸ್ಟೇಟ್ ಆರ್ ನಾಟ್ ಈಕ್ವಲಿ ಡೆವಲಪ್ಡ್. ಎಕನಾಮಿಕ್ ಬ್ಯಾಕ್ವರ್ಡ್ನೆಸ್ ಅಂಡ್ ಸೋಷಿಯಲ್ ಬ್ಯಾಕ್ವರ್ಡ್ನೆಸ್ ಆಫ್ ದ ರೀಜನ್ ವಿಲ್ ಬಿ ದ ಮೇಜರ್ ರೀಸನ್ ಫಾರ್ ದಿ ಆರ್ ಮೇಜರ್ ಕಾಸ್ ಫಾರ್ ದಿ ಪಾವರ್ಟಿ. ರೀಜನಲ್ ಇಂಬ್ಯಾಲೆನ್ಸ್ ಅಂದಾಗ ನೀವು ಬೀದರ್ ಅಂತ ಡಿಸ್ಟ್ರಿಕ್ಟನ್ನು ತೊಗೊಂಡ್ರೆ ಭಾಳ ಹಿಂದುಳಿದಿದೆ. ಅಲ್ಲಿ ಸಾಕ್ಷರತೆ ಪ್ರಮಾಣ ಕಡಿಮೆ, ಹಾಗಾಗಿ ಉದ್ಯೋಗಾವಕಾಶಗಳು ಇಲ್ಲ. ಉದ್ಯೋಗಾವಕಾಶಗಳು ಕಡಿಮೆ ಇರೋದ್ರಿಂದ ಆದಾಯ ಕಡಿಮೆ ಇದೆ, ಆದಾಯ ಕಡಿಮೆ ಇರೋದ್ರಿಂದ ಉಳಿತಾಯ ಕಡಿಮೆ ಇದೆ, ಬಂಡವಾಳ ಹೂಡಿಕೆ ಮಾಡೋದಕ್ಕೆ ಯಾರು ಮುಂದೆ ಬರಲ್ಲ. ಸೊ ಹಾಗಾಗಿ ಹೊಸ ಉದ್ಯೋಗಗಳ ಸೃಷ್ಟಿ ಕೂಡ ಸಾಧ್ಯವಾಗೋದಿಲ್ಲ. ಹೀಗೆ ಒಂದಕ್ಕೊಂದು ಪ್ರಾಬ್ಲಮ್ಸು ಒಂದು ಚೈನ್ ಲಿಂಕ್ ಆಗೋಗಿದೆ. ಒಂದು ಸಮಸ್ಯೆ ಇನ್ನೊಂದಕ್ಕೆ ಕಾರಣ ಆಗುತ್ತೆ, ಒಂದು ಇನ್ನೊಂದರ ಪರಿಣಾಮ ಆಗ್ತಾ ಹೋಗುತ್ತೆ. ಸೊ ಈ ಪ್ರಾಬ್ಲಮ್ಮು ಕೂಡ ಪ್ರಾದೇಶಿಕವಾಗಿ ಎಲ್ಲ ಕ್ಷೇತ್ರಗಳು ಸರಿಸಮವಾಗಿ ಇದ್ದರೆ ಎಲ್ಲ ಕಡೆಯೂ ಉದ್ಯೋಗಾವಕಾಶಗಳನ್ನು ಸೃಷ್ಟಿ ಮಾಡ್ಬೋದು, ಎಲ್ಲ ಕಡೆಯೂ ಜನರಿಗೆ ನಾವು ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಡ್ಬೋದು. ಆದರೆ ಇಲ್ಲಿ ಸಮಸ್ಯೆ ಆಗಲ್ಲ. ಇಲ್ಲಿ ಆಗತ್ತೆ, ಕೆಲವು ಪ್ರದೇಶಗಳು ಪೂರ್ತಿ ಅಭಿವೃದ್ಧಿ ಆಗಿರುವಂಥದ್ದು ಬೆಂಗಳೂರಂಥ ಪ್ರದೇಶ, ಕೆಲವು ಪ್ರದೇಶಗಳು ಪೂರ್ತಿ ಹಿಂದುಳಿದಿರೋದು ಈ ಬಡತನಕ್ಕೆ
ಕಾರಣವಾಗ್ತಾ ಹೋಗುತ್ತೆ. ಯಾರು ತುಂಬ ಹಿಂದುಳಿದಿದ್ದಾರೋ ಅಲ್ಲಿ ಬೇಸಿಕ್ ಫೆಸಿಲಿಟೀಸ್ ಕೂಡ ಸಿಕ್ಕಲ್ಲ ಅವ್ರಿಗೆ. ತುಂಬ ಗುಡ್ಡಗಾಡು ಪ್ರದೇಶಗಳಲ್ಲಿ, ತೀರಾ ಹಿಂದುಳಿದಿರುವಂಥ ಹಳ್ಳಿಗಳಲ್ಲಿ ಇವತ್ತಿಗೂ ಒಂದು ಆಸ್ಪತ್ರೆ ಕೂಡ ನಮ್ಮಲ್ಲಿ ಕೊಡೋದಕ್ಕೆ ಸಾಧ್ಯ ಆಗಿಲ್ಲ. ಅವರು ಆಸ್ಪತ್ರೆಗೆ ಹೋಗಬೇಕು ಅಂದರೆ ಪಕ್ಕದ ಟೌನಿಗೆ ಬರಬೇಕು, ಪಕ್ಕದ ಸಿಟಿಗೆ ಬರಬೇಕು. ಈ ಸ್ಥಿತಿ ಬೇಕಾದಷ್ಟು ಹಳ್ಳಿಗಳಲ್ಲಿದೆ. ಇದು ಬಡವರನ್ನ ಬಡವರಾಗೇ ಇರೋ ಹಾಗೆ ಮಾಡುತ್ತೆ, ಜೊತೆಗೆ ಶ್ರೀಮಂತ ಮತ್ತು ಬಡವರ ನಡುವೆ ಇರುವಂತಹ ಅಂತರವನ್ನು ಕೂಡ ಹೆಚ್ಚಿಸ್ತಾನೇ ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ಇಟ್ಸ್ ಅ ಬಿಗ್ ಪ್ರಾಬ್ಲಮ್. ದಟ್ ಈಸ್ ಅ ಮೇಜರ್ ಕಾಸ್ ಫಾರ್ ಪಾವರ್ಟಿ. ಇನ್ನೊಂದು ಹಣದುಬ್ಬರ, ಇನ್ಫ್ಲೇಷನ್. ಇನ್ಫ್ಲೇಷನ್ ಈಸ್ ಅ ಪ್ರಾಬ್ಲಮ್ ವೇರ್ ಯು ಸಿ ಕನ್ಸಿಸ್ಟೆಂಟ್ ಇನ್ಕ್ರೀಸ್ ಇನ್ ಪ್ರೈಸಸ್. ಬೆಲೆಗಳು ಸತತವಾಗಿ ಏರ್ತಾ ಇರುವಂತಹ ಪರಿಸ್ಥಿತಿಯನ್ನು ನಾವು ಹಣದುಬ್ಬರ ಅಂತ ಕರಿತೀವಿ. ಒಂದು ಕಡೆ ಹಣದುಬ್ಬರ ಆಯಿತು, ರೈತರಿಗೆ ಬೆಲೆ ಬಂತ ಅಂದರೆ ಖಂಡಿತ ರೈತರಿಗೆ ಬೆಲೆ ಬಂದಿರೋದಿಲ್ಲ. ರೈತರಿಗೆ ಏನು ಬೇಸಿಕ್ ಸಿಕ್ಕಬೇಕೋ ಅಷ್ಟು ಕೂಡ ಸಿಕ್ಕಿರೋದಿಲ್ಲ. ಬಹಳ ಕಡಿಮೆ ಬೆಲೆಗೆ ರೈತರಿಗೆ ಬೆಲೆ ಸಿಕ್ಕಿರುತ್ತೆ. ಆದರೆ ರಿಟೇಲ್ ಮಾರ್ಕೆಟ್ಗೆ ನೀವು ಬಂದರೆ ಅಲ್ಲಿ ಮಾತ್ರ ಬೇಕಾದಷ್ಟು ಬೆಲೆಗೆ ಓಡ್ತಾ ಇರುತ್ತೆ. ಯಾವಾಗ ಇನ್ಫ್ಲೇಷನ್ ಆಗಿ ಹಣದುಬ್ಬರ ಆಗಿ ಬೆಲೆ ಜಾಸ್ತಿ ಆಗ್ತಾ ಹೋಗುತ್ತೋ ಬಡವರಿಗೆ ಅತ್ಯವಶ್ಯಕ ವಸ್ತುಗಳನ್ನು ಕೊಂಡ್ಕೊಳ್ಳೋದು ಕೂಡ ಭಾಳ ಕಷ್ಟ ಆಗುತ್ತೆ. ದೇ ಕೆನಾಟ್ ಅಫೋರ್ಡ್ ಟು ಬೈ ಈವನ್ ದಿ ಬೇಸಿಕ್ ಸಬ್ಸಿಸ್ಟೆನ್ಸ್ ಗೂಡ್ಸ್ ದಟ್ ದೇ ನೀಡ್ ಫಾರ್ ದರ್ ಡೈಲಿ ಲಿವಿಂಗ್. ಈವನ್ ದಟ್ ಬಿಕಮ್ಸ್ ವೆರಿ ಡಿಫಿಕಲ್ಟ್. ಈರುಳ್ಳಿ ಬೆಲೆ ಸಡನ್ನಾಗಿ 80 ರೂಪಾಯಿ 100 ರೂಪಾಯಿ ಆಗೋಯ್ತು ಅಂತಂದರೆ ಈರುಳ್ಳಿಯನ್ನು ಕೊಂಡ್ಕೊಳ್ಳೋದಕ್ಕೂ ಕೂಡ ಸಾಧ್ಯವಾಗದೇ ಇರುವಂತಹ ಎಷ್ಟೋ ಕುಟುಂಬಗಳನ್ನು ನೋಡ್ತೀವಿ. ಪೆಟ್ರೋಲ್ ಬೆಲೆ ಸತತವಾಗಿ ಏರ್ತಾ ಇದ್ದಾಗ ಪೆಟ್ರೋಲನ್ನು ಹಾಕಿಸ್ಕೊಂಡು ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಚಿಕ್ಕ ಗಾಡಿಗಳಿಟ್ಕೊಂಡು ಜೀವನ ಮಾಡ್ತಿರೋರು ಬೀದಿಗೆ ಬರ್ತಾರೆ. ಸೊ ಇನ್ಫ್ಲೇಷನ್ ಇಸ್ ಅ ಸ್ಟೇಟ್ ವೇರ್ ಯು ನೋ ದ ಪ್ರೈಸಸ್ ಕೀಪ್ ಆನ್ ಇನ್ಕ್ರೀಸಿಂಗ್ ಆ್ಯಂಡ್ ಫಾರ್ ದ ರಿಚ್ ಇಟ್ ಇಸ್ ನಾಟ್ ಅ ಮಚ್ ಪ್ರಾಬ್ಲಮ್ ಬಿಕಾಸ್ ದ ನಮಗೆ ಗೊತ್ತು ಶ್ರೀಮಂತರಿಗೆ ಇದರಿಂದ ಜಾಸ್ತಿ ಅಫೆಕ್ಟ್ ಆಗಲ್ಲ. ಏಕೆಂದರೆ ದ ಮಾರ್ಜಿನಲ್ ಯುಟಿಲಿಟಿ ಆಫ್ ಮನಿ ಫಾರ್ ದಿ ರಿಚ್ ಇಸ್ ನಾಟ್ ಈಸ್ ವೆರಿ ಲೆಸ್. ಹಣದ ಸೀಮಾಂತ ತುಷ್ಟಿಗುಣ ಶ್ರೀಮಂತರಿಗೆ ಭಾಳ ಕಡಿಮೆ, ಬಡವರಿಗೆ ಭಾಳ ಜಾಸ್ತಿ ಇರುತ್ತೆ. ಒಂಚೂರು ಬೆಲೆ ಜಾಸ್ತಿ ಆದ್ರೂ ಅವರ ನೈಜ ಆದಾಯ ಭಾಳ ಕಡಿಮೆ ಆಗುತ್ತೆ, ಅವ್ರ ಜೀವನ ಮಾಡೋದು ತುಂಬ ಕಷ್ಟ ಆಗುತ್ತೆ. ಸೊ ದಟ್ ಇಸ್ ದಿ ಮೇನ್ ಪ್ರಾಬ್ಲಮ್. ದೆನ್ ಬ್ಯಾಕ್ವರ್ಡ್ನೆಸ್ ಇನ್ ಅಗ್ರಿಕಲ್ಚರ್. ಕೃಷಿಯನ್ನೇ ಅವಲಂಬಿಸಿರುವಂತಹ ಜನ, ಕೃಷಿಯನ್ನೇ ಜೀವನಾಧಾರ ಮಾಡಿಕೊಂಡಿರುವಂಥ ಜನ ಬೇಕಾದಷ್ಟು ಜನ ಇದ್ದಾರೆ. ನಿಯರ್ಲಿ 50-60% ಆಫ್ ಪೀಪಲ್ ಇನ್ ಕರ್ನಾಟಕ ಡಿಪೆಂಡ್ ಆನ್ ಅಗ್ರಿಕಲ್ಚರ್. ಬಟ್ ಇನ್ ಸ್ಪೈಟ್ ಆಫ್ ದಿಸ್ ಅಗ್ರಿಕಲ್ಚರ್ ಇಸ್ ನಾಟ್ ಫೆಚಿಂಗ್ ದೆಮ್ ಗುಡ್ ಲೈವ್ಲಿಹುಡ್. ಅವರಿಗೆ ಸರಿಯಾದ ಜೀವನ ಮಾಡೋದಕ್ಕೆ ಕೃಷಿ ಸಹಾಯ ಮಾಡ್ತಿಲ್ಲ. ಯಾಕೆಂದರೆ ಕೃಷಿಯಿಂದ ಬರ್ತಿರುವಂತಹ ಆದಾಯ ಕಡಿಮೆ. ಯಾಕೆಂದರೆ ಕೃಷಿ ಇವತ್ತಿಗೂ ಕೂಡ ರೈತರು ತುಂಬ ಕಡಿಮೆ ಜಮೀನನ್ನು ಇಟ್ಕೊಂಡು ಮಳೆಯನ್ನು ಅವಲಂಬಿಸಿ ಜೀವನವನ್ನು ಮಾಡ್ತಿರೋದನ್ನು ನೋಡ್ತೀವಿ. ನಾವು ಕೃಷಿ ಮಾಡ್ತಿರೋದನ್ನು ನೋಡ್ತೀವಿ. ಯಾವಾಗ ನೀರಾವರಿ ಸೌಲಭ್ಯ ಇಲ್ವೋ, ಕೃಷಿಯಲ್ಲಿ ನಾವು ಯಾಂತ್ರೀಕರಣವನ್ನು ಬಳಸೋದಿಲ್ವೋ, ಸರಿಯಾದ ರಸಗೊಬ್ಬರ ಕ್ರಿಮಿನಾಶಕಗಳನ್ನು ಕೀಟನಾಶಕಗಳನ್ನು ಬಳಸೋದಿಲ್ವೋ, ನ್ಯಾಚುರಲ್ಲಾಗಿ ಕೃಷಿ ಹಿಂದುಳಿದಿರುತ್ತೆ. ಯಾವಾಗ ಕೃಷಿ ಹಿಂದುಳಿದಿರುತ್ತೋ ಅವನಿಗೆ ಸರಿಯಾಗಿ ಬೆಳೆ ಬರೋದಿಲ್ಲ, ಬಂದಂಥ ಬೆಳೆ ಮಾರುಕಟ್ಟೆಯಲ್ಲಿ ಮಾರಾಟ ಆಗೋದಿಲ್ಲ, ಮಾರಾಟ ಆದಂತಹ ಬೆಳೆ ಕೂಡ ಸರಿಯಾಗಿ ಬೆಲೆ ಸಿಗೋದಿಲ್ಲ. ಸೊ ಹಾಗಾಗಿ ಸತತವಾಗಿ ರೈತ ಯಾವಾಗಲೂ ಕೂಡ ಬಡತನದಲ್ಲಿ ಇರೋದನ್ನು ನಾವು ನೋಡ್ತಾ ಹೋಗ್ತೀವಿ. ಸೊ ಹಾಗಾಗಿ ಬ್ಯಾಕ್ವರ್ಡ್ನೆಸ್ ಆಫ್ ಅಗ್ರಿಕಲ್ಚರ್ ಈಸ್ ಆಲ್ಸೋ ಎ ಮೇಜರ್ ಕಾಸ್ ಫಾರ್ ಪಾವರ್ಟಿ. ದೆನ್ ಪೂರ್ ಡೆವಲಪ್ಮೆಂಟ್ ಸಿಸ್ಟಮ್. ಅಂದರೆ ಅಭಿವೃದ್ಧಿ ಆಗ್ತಾ ಇದೆ ಅಂತಲೇ ಹೇಳ್ಕೊಳ್ತಾ ಹೋಗ್ತೀವಿ. ವೆನ್ ವಿ ಲುಕ್ ಅಟ್ ದಿ ನ್ಯಾಷನಲ್ ಇನ್ಕಮ್ ಆಫ್ ದಿ ಕಂಟ್ರಿ, ವೆನ್ ವಿ ಲುಕ್ ಅಟ್ ದಿ ಪರ್ ಕ್ಯಾಪಿಟಲ್ ಇನ್ಕಮ್ ಆಫ್ ದಿ ಕಂಟ್ರಿ, ವೆನ್ ವಿ ಲುಕ್ ಅಟ್ ದಿ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಆಫ್ ದ ಕಂಪನಿ ಕಂಟ್ರಿ, ವಿ ಆಲ್ವೇಸ್ ಸೇ ದಟ್ ದ ಕಂಟ್ರಿ ಈಸ್ ಡೆವಲಪಿಂಗ್. ಕರ್ನಾಟಕ ಅಭಿವೃದ್ಧಿಶೀಲ ರಾಜ್ಯವೇ ಅಂತಂದರೆ ಹೌದು, ಅಭಿವೃದ್ಧಿಶೀಲ ರಾಜ್ಯ. ಯಾಕೆ ಅಂದರೆ ಆದಾಯ ಜಾಸ್ತಿ ಆಗಿದೆ, ತಲಾದಾಯ ಜಾಸ್ತಿ ಆಗಿದೆ, ಜನರ ಜೀವನ ಮಟ್ಟ ಸುಧಾರಿಸಿದೆ, ಎಲ್ಲ ಹೇಳ್ತೀವಿ. ಆದರೆ ಅಭಿವೃದ್ಧಿ ಯಾವ ಕ್ವಾಲಿಟಿದಾಗಿದೆ ವಿ ಡೋಂಟ್ ನೋ. ಏಕೆಂದರೆ ಈ ಅಭಿವೃದ್ಧಿ ಜನರಿಗೆ ಉದ್ಯೋಗಾವಕಾಶಗಳನ್ನು ಸೃಷ್ಟಿ ಮಾಡಿ ಕೊಡ್ತಾ ಇಲ್ಲ. ಈ ಅಭಿವೃದ್ಧಿ ಜನರಿಗೆ ಬೇಕಾದಂತಹ ಮೂಲಭೂತ ಸೌಕರ್ಯವನ್ನು ಕೊಡ್ತಾ ಇಲ್ಲ. ಜನರಿಗೆ ಏನು ಬೇಕೋ ಅದನ್ನು ಕೊಂಡ್ಕೊಳ್ಳೋದಕ್ಕೆ ಅನುಕೂಲವನ್ನು ಮಾಡಿಕೊಡ್ತಾ ಇಲ್ಲ. ಅಂದಮೇಲೆ ಯಾವ ಥರದ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾ ಇದ್ದೀವಿ? ವೆನ್ ದ ಪೀಪಲ್ ಕೆನಾಟ್, ವೆನ್ ದ ಡೆವಲಪ್ಮೆಂಟ್ ಕೆನಾಟ್ ಫೆಚ್ ಪೀಪಲ್ ದಿ ಬೇಸಿಕ್ ನೆಸೆಸಿಟೀಸ್. ಒಂದು ಅಭಿವೃದ್ಧಿ ಬಡವರಿಗೆ ಅವ್ರಿಗೆ ಬೇಕಾಗಿರುವಂತಹ ಮೂಲಭೂತ ಸೌಕರ್ಯನ ಒದಗಿಸೋದಕ್ಕೆ ಸಾಧ್ಯ ಆಗಿಲ್ಲ ಅಂದಮೇಲೆ ಅದು ಯಾವ ಥರದ ಅಭಿವೃದ್ಧಿ ಅಂತ ನಾವು ಆಲೋಚನೆ ಮಾಡಬೇಕಾಗುತ್ತೆ. ಸೊ ಪೂರ್ ಡೆವಲಪ್ಮೆಂಟ್ ಈಸ್ ಆಲ್ಸೋ ಒನ್ ಆಫ್ ದಿ ಮೇನ್ ರೀಸನ್ಸ್ ಫಾರ್ ಪಾವರ್ಟಿ ಇನ್ ದಿ ಕರ್ನಾಟಕ ಎಕಾನಮಿ. ದೆನ್ ಬ್ಯಾಕ್ವರ್ಡ್ ಟೆಕ್ನಾಲಜಿ ಆ್ಯಂಡ್ ಕ್ಯಾಪಿಟಲ್ ಸ್ಕೇರ್ಸಿಟಿ.
ತಂತ್ರಜ್ಞಾನ ಹಿಂದುಳಿದಿರೋದು ಹಿಂದುಳಿ ತಂತ್ರಜ್ಞಾನ ಹಿಂದುಳಿದಿರೋದ್ರಿಂದ ಕೈಗಾರಿಕೆಗಳು ಹಿಂದುಳಿದಿದೆ. ಮತ್ತು ಕೈಗಾರಿಕೆಗಳನ್ನು ಅಭಿವೃದ್ಧಿಪಡಿಸೋಣ ಅಂತಂದರೆ ಒಂದು ಕಡೆ ಟೆಕ್ನಾಲಜಿ ಬ್ಯಾಕ್ವರ್ಡ್ ಆಗಿದೆ, ಇನ್ನೊಂದು ಕಡೆ ಬಂಡವಾಳದ ಕೊರತೆಯನ್ನು ನೋಡ್ತೀವಿ, ಕ್ಯಾಪಿಟಲ್ ಸ್ಕೇರ್ಸಿಟಿಯನ್ನು ನೋಡ್ತೀವಿ. ಹಣ ಜಾಸ್ತಿ ಹಾಕೋದಕ್ಕೆ ನಮ್ಮ ಹತ್ರ ಹಣ ಇಲ್ಲ. ತಂತ್ರಜ್ಞಾನವನ್ನು ಉನ್ನತೀಕರಣ ಮಾಡೋಣ ಅಂತಂದರೆ ಅದಕ್ಕೆ ನಮ್ಮ ಹತ್ರ ಬಂಡವಾಳ ಇಲ್ಲ. ಸೊ ದಿಸ್ ಲೀಡ್ಸ್ ಟು ಯುನೋ ಲೋವರ್ ಕೆಪಾಸಿಟಿ ಆಫ್ ದಿ ಟೆಕ್ನಾಲಜಿ ಟು ಬ್ರಿಂಗ್ ಇನ್ ಡೆವಲಪ್ಮೆಂಟ್ ಇನ್ ದಿ ಇಂಡಸ್ಟ್ರೀಸ್. ಇಂಡಸ್ಟ್ರಿನಲ್ಲಿ ಪ್ರೊಡಕ್ಷನ್ ಹೆಚ್ಚು ಮಾಡೋದಕ್ಕೆ ಅವಕಾಶ ಆಗ್ತಾ ಇಲ್ಲ, ನಮಗೆ ಜಾಸ್ತಿ ಉತ್ಪಾದನೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆ ಅಂದರೆ ತಂತ್ರಜ್ಞಾನ ಹಿಂದುಳಿದಿದೆ, ಬಂಡವಾಳ ಕೊರತೆ ಇದೆ, ಹಾಗಾಗಿ ಅದು ಕೂಡ ಹಿಂದುಳಿದಿರೋದನ್ನು ನಾವು ನೋಡ್ತೇವೆ. ಅಲಾಂಗ್ ವಿತ್ ದಿಸ್ ದೇರ್ ಆರ್ ಫ್ಯೂ ಸೋಷಿಯಲ್ ಆ್ಯಂಡ್ ಪೊಲಿಟಿಕಲ್ ಫ್ಯಾಕ್ಟರ್, ಸಾಮಾಜಿಕ ಮತ್ತು ರಾಜಕೀಯ ಅಂಶಗಳು ಕೂಡ ಬಡತನಕ್ಕೆ ಕಾರಣ ಆಗುತ್ತೆ. ಹಲವಾರು ಸಾಮಾಜಿಕ ಅಂಶಗಳಾದ ಜಾತಿ ಪದ್ಧತಿ ಇರ್ಬೋದು, ಅನಕ್ಷರತೆ ಇರ್ಬೋದು, ಮೂಢನಂಬಿಕೆಗಳು, ಅತಿಯಾದ ಧಾರ್ಮಿಕ ಆಚರಣೆಗಳು, ಅಜ್ಞಾನ, ಇವೆಲ್ಲ ಕೂಡ ನಮ್ಮನ್ನು ಹಿಂದುಳಿಯೋ ಹಾಗೆ ಮಾಡಿದೆ, ನಮ್ಮನ್ನು ಬಡವರಾಗೇ ಇರೋ ಹಾಗೆ ಮಾಡಿದೆ. ತುಂಬ ಸಾರಿ ಜಾತಿ ವ್ಯವಸ್ಥೆ ಆ ವ್ಯಕ್ತಿಯ ಆಕ್ಯುಪೇಷನನ್ನು ಹೇಳ್ತಾ ಹೋಗುತ್ತೆ, ಆ ವೃತ್ತಿಯನ್ನು ಹೇಳ್ತಾ ಹೋಗುತ್ತೆ. ತುಂಬ ಸರಿ ಆಕ್ಯುಪೇಷನಲ್ ಇಮೊಬಿಲಿಟಿಯನ್ನು ನೋಡ್ತೀವಿ ನಾವು, ವೃತ್ತಿಯ ಅಚಲನೆಯನ್ನು ಭಾರತದಲ್ಲಿ ನೋಡ್ತೀವಿ. ದ ಪರ್ಸನ್ ಹೂ ಇಸ್ ಬ್ರಾನ್ ಇನ್ ಪರ್ಟಿಕ್ಯುಲರ್ ಕ್ಯಾಸ್ಟ್ ವಾಂಟ್ಸ್ ಟು ಲಿವ್ ಇನ್ ದ ಪರ್ಟಿಕ್ಯುಲರ್ ಕಾಸ್ಟ್, ಫಾಲೋ ದಿ ಸೇಮ್ ಟ್ರೆಡಿಷನ್, ಫಾಲೋ ದಿ ಸೇಮ್ ಆಕ್ಯುಪೇಷನ್, ಇಟ್ ಡಸಂಟ್ ವಾಂಟ್ ಟು ಶಿಫ್ಟ್ ಟು ಅದರ್ ಆಕ್ಯುಪೇಷನ್ಸ್. ಬೇರೆ ಕೆಲಸಕ್ಕೆ ಅವನು ಶಿಫ್ಟ್ ಆಗೋದಕ್ಕೆ ಇಷ್ಟಪಡೋದಿಲ್ಲ, ಬೇರೆ ಆಕ್ಯುಪೇಷನ್ಗೆ ಹೋಗೋದಕ್ಕೆ ಇಷ್ಟಪಡೋದಿಲ್ಲ, ಒಂದು ಅಚಲನೆಯನ್ನು. ವಿ ಸಿ ದಿ ಇಮೊಬಿಲಿಟಿ ಇನ್ ಆಕ್ಯುಪೇಷನ್, ದಿಸ್ ಲೀಡ್ಸ್ ಟು ಪಾವರ್ಟಿ. ಜೊತೆಗೆ ಅತಿಯಾದ ಧಾರ್ಮಿಕ ಆಚರಣೆಗಳು, ತಿನ್ನಕ್ಕೆ ಗತಿ ಇರಲ್ಲ, ಹಬ್ಬ ಹರಿದಿನಗಳಿಗೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾರೆ, ಸಾಲ ಮಾಡಿ ಮದುವೆಗಳಿಗೆ ದುಂದು ವೆಚ್ಚ ಮಾಡ್ತಿರ್ತಾರೆ. ಎಲ್ಲ ಬಡವರೇ ಇರ್ತಾರೆ, ಅಂದರೆ ಮದುವೆ ಮಾಡ್ಕೊಳ್ತಾರೆ ಎರಡೂ ಕಡೆಯವರು ಬಡವರೇ, ಆದರೆ ಸಾಲ ಮಾಡೋದಕ್ಕೆ ಇಬ್ಬರು ಮುಂದಾಗ್ತಾರೆ, ಇಬ್ಬರು ಸಾಲ ಮಾಡಿ ಒಂದು ಆಚರಣೆ ಮುಗಿಸಿ ಜೀವನ ಪರ್ಯಂತ ಸಾಲ ತೀರಿಸ್ತಾ ಇರ್ತಾರೆ. ಈ ಥರದ ಧಾರ್ಮಿಕ ಆಚರಣೆಗಳಲ್ಲಿ ನಾವು ಒಂದು ರೀತಿಯ ವೈಚಾರಿಕತೆಯನ್ನು ತಂದ್ಕೋಬೇಕು, ಒಂದು ವಿಶಾಲ ಮನೋಭಾವವನ್ನು ತಂದ್ಕೋಬೇಕು. ನಮ್ಮ ಆರ್ಥಿಕ ಪರಿಸ್ಥಿತಿ ಏನಿದೆ ಅದಕ್ಕೆ ತಕ್ಕ ಹಾಗೆ ಖರ್ಚು ಮಾಡೋದನ್ನು ನಾವು ಕಲ್ತ್ಕೋಬೇಕು. ಆಮೇಲೆ ಮೂಢನಂಬಿಕೆಗಳನ್ನ ಬಿಡ್ತಾ ಹೋಗಬೇಕು. ಪೂಜೆ ಪುನಸ್ಕಾರಕ್ಕೆ ಬಿಡದೇ ಇರುವಂತಹ ಮೂಢನಂಬಿಕೆಗಳಿಗೆ ಅನಗತ್ಯವಾಗಿ ಖರ್ಚು ಮಾಡ್ತಿರ್ತೀವಿ, ಇದನ್ನು ನಾವು ಬಿಡಬೇಕು. ಅವಾಗ ಮಾತ್ರ ಬಡತನದಿಂದ ಹೊರಗೆ ಬರೋದಕ್ಕೆ ಸಾಧ್ಯವಾಗುತ್ತೆ. ಆಮೇಲೆ ರಾಜಕೀಯ ಅಂಶಗಳು ಅಂತ ಬಂದಾಗ, ಪೊಲಿಟಿಕಲ್ ಫ್ಯಾಕ್ಟರ್ಸ್ ಅಂತ ಬಂದಾಗ, ಇನ್ಸ್ಟೆಬಿಲಿಟಿ ಇನ್ ಪೊಲಿಟಿಕಲ್ ಫ್ಯಾಕ್ಟರ್ಸ್ ಅಂದರೆ ಒಂದು ರೀತಿಯ ಅಸ್ಥಿರತೆ ಏನಿದೆ ರಾಜಕೀಯ ಇದರಲ್ಲಿ, ಪರಿಸರದಲ್ಲಿ, ಭಾರತದಲ್ಲಿ, ಇದು ಕೂಡ ಒಂದು ಬಡತನಕ್ಕೆ ಕಾರಣ ಆಗ್ತಾ ಹೋಗುತ್ತೆ. ಒಂದು ಸರ್ಕಾರ ಇರುತ್ತೆ, ಆ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನು ಯೋಜಿಸಿರುತ್ತೆ, ಬಡತನ ನಿವಾರಣೆಗೆ ಹಲವಾರು ಕಾರ್ಯಕ್ರಮಗಳನ್ನು ಹಾಕಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಎಲ್ಲ ಮಾಡಿರ್ತಾರೆ. ಹೊಸ ಸರ್ಕಾರ ಏನಾದರೂ ಬಂತು, ಅಸ್ಥಿರವಾಗಿ ಹೊಸ ಸರ್ಕಾರ ಬಂತು ಅಂತಂದರೆ ಹಳೆ ಸರ್ಕಾರ ಮಾಡಿರೋ ಅದು ಯಾವುದು ಬೇಡ ಅಂತ ಹೇಳಿ ಎಲ್ಲನೂ ತೆಗೆದಾಕಿ, ದಿಸ್ ಲೀಡ್ಸ್ ಟು ಕ್ರೋರ್ಸ್ ಅಂಡ್ ಕ್ರೋರ್ಸ್ ಆಫ್ ರುಪೀಸ್ ಆಫ್ ವೇಸ್ಟೇಜ್ ಇನ್ ಇಂಡಿಯಾ. ಕೋಟ್ಯಾಂತರ ರೂಪಾಯಿ ಇದಕ್ಕೋಸ್ಕರ ಪೋಲಾಗ್ತಾ ಇರೋದನ್ನು ನೋಡ್ತೀವಿ. ಒಂದು ಸರ್ಕಾರ ಮಾಡಿದಂಥ ಕೆಲಸವನ್ನು ಇನ್ನೊಂದು ಕೆಡಬಹುದು, ಒಂದು ಸರ್ಕಾರ ಮಾಡಿದಂತಹ ಶುರು ಮಾಡಿದಂತಹ ಒಳ್ಳೆ ಕಾರ್ಯಕ್ರಮವನ್ನು ಮುಂದುವರಿಸದೆ ಹೋಗೋದು, ಇವೆಲ್ಲ ಕೂಡ ಬಡವರನ್ನು ಇನ್ನೂ ಬಡತನದಲ್ಲೇ ಇರೋ ಹಾಗೆ ಮಾಡುತ್ತೆ. ಸೊ ದೀಸ್ ಆರ್ ದಿ ಫ್ಯೂ ಕಾಸಸ್ ಫಾರ್ ಪಾವರ್ಟಿ ಇನ್ ಕರ್ನಾಟಕ. ಇವೆಲ್ಲ ಕೆಲವು ಕಾರಣಗಳು ಬಡತನಕ್ಕೆ. ಆಮೇಲೆ ಲ್ಯಾಂಡ್ ಓನರ್ಶಿಪ್ ಇರ್ಬೋದು, ಅಂದರೆ ಭೂ ಮಾಲೀಕತ್ವ ಇಲ್ಲದೆ ಇರೋವಂಥದ್ದು. ನಾ ಹೇಳಿದ್ನಲ್ಲ ಪಾವರ್ಟಿ ಇನ್ ವೆಲ್ತ್, ಅಂದರೆ ಸರಿಯಾಗಿ ಭೂ ಮಾಲೀಕತ್ವ ಇಲ್ಲದೆ ಇರೋದು. ಕೆಲವರು ಶ್ರೀಮಂತರು 500 ಎಕರೆ ಜಮೀನು ಇಟ್ಕೊಂಡಿದ್ದೀವಿ ನೀರಾವರಿ ಜಮೀನು ಅಂತ ಹೇಳ್ಕೊಂಡ್ರೆ, ಇನ್ನು ಕೆಲವರಿಗೆ 1 ಎಕರೆ ಜಮೀನು ಕೂಡ ಇರೋದಿಲ್ಲ. ಮತ್ತು ಅವನು ಕಾಂಪೀಟ್ ಮಾಡಿ ಅಂದರೆ ಹೇಗೆ ಮಾಡೋಕ್ಕಾಗುತ್ತೆ? ಮತ್ತು ಅಸಮಾನತೆ ಹೋಗ್ಲಾಡಿಸಿ ಅಂದರೆ ಹೇಗೆ ಹೋಗ್ಲಾಡ್ಸೋಕ್ಕಾಗುತ್ತೆ? ಸಾಧ್ಯವೇ ಇಲ್ಲ. ಬಡವ ಬಡವ ಆಗೇ ಇರ್ತಾನೆ, ಶ್ರೀಮಂತ ಶ್ರೀಮಂತನಾಗೇ ಇರ್ತಾನೆ. ಶ್ರೀಮಂತನ ಆಸ್ತಿ ದೊಡ್ಡದಾಗ್ತಾನೆ ಹೋಗ್ತಿರುತ್ತೆ, ಬಡವನ ಕಷ್ಟ, ಬಡವನ ಸಾಲ ದೊಡ್ಡದಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ಹೀ ಕೆನಾಟ್ ಕಮ್ ಔಟ್ ಆಫ್ ದಿಸ್ ಶ್ಯಾಕಲ್ಸ್ ಆಫ್ ದಿಸ್ ಪಾವರ್ಟಿ. ಇಟ್ ಇಸ್ ಅ ವಿಷಿಯಸ್ ಸರ್ಕಲ್ ವೇರ್ ಹಿ ಕೀಪ್ಸ್ ಮೂವಿಂಗ್ ರೌಂಡ್ ಅಂಡ್ ರೌಂಡ್ ಆ್ಯಂಡ್ ಹೀ ವಿಲ್ ನಾಟ್ ಬಿ ಏಬಲ್ ಟು ಕಮ್ ಔಟ್ ಆಫ್ ಇಟ್ ಫಾರ್ ದಿ ಎಂಟೈರ್ ಲೈಫ್. ಅಂದರೆ ಅವನ ಜೀವನ ಪರ್ಯಂತ ಈ ವಿಷ ವರ್ತುಲದಲ್ಲಿ ಸುತ್ತಿ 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 ಸುಸ್ತಾಗ್ತಾನೆ ಹೊರತು ಅವನದ್ರಿಂದ ಹೊರಗೆ ಬರೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಸೊ ದೀಸ್ ಆರ್ ದಿ ಮೇನ್ ಕಾಸಸ್ ಫಾರ್ ಪಾವರ್ಟಿ. ದೆನ್ ವಾಟ್ ಆರ್ ದಿ
ರಿಮೂವ್ ಮೆಷರ್ಸ್ ದಟ್ ಕ್ಯಾನ್ ಬಿ ಟೇಕನ್ ಟು ರಿಮೂವ್ ಪಾವರ್ಟಿ. ಹಾಗಾದರೆ ಪಾವರ್ಟಿಯನ್ನು ಹೋಗಲಾಡಿಸೋದಕ್ಕೆ ಏನೆಲ್ಲ ಕ್ರಮಗಳನ್ನು ತಗೋಬೋದು ಅಂತಂದರೆ, ಮೊದಲು ನಮಗೆ ದೊಡ್ಡ ಪ್ರಾಬ್ಲಮ್ ಆಗಿರೋದು ಜನಸಂಖ್ಯೆ. ಹಾಗಾಗಿ ವಿ ನೀಡ್ ಟು ಕಂಟ್ರೋಲ್ ದಿ ಪಾಪ್ಯುಲೇಷನ್, ಜನಸಂಖ್ಯೆಯನ್ನು ನಿಯಂತ್ರಣ ಮಾಡಲೇಬೇಕು. ಜನಸಂಖ್ಯೆ ನಿಯಂತ್ರಣ ಆಗದಿದ್ದರೆ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಸಿಗೋದಿಲ್ಲ. ಕಾರಣ ಏನು ಅಂದರೆ, ನೀವು ಕೊಡ್ತಿರುವಂತಹ ಎಲ್ಲ ಪರಿಹಾರಗಳು ನೀವು ವರ್ಷದಿಂದ ವರ್ಷಕ್ಕೆ ಜಾಸ್ತಿನೇ ಮಾಡ್ತಾ ಹೋಗಬೇಕು ಅಂತಂದರೆ, ಸರ್ಕಾರ ಎಷ್ಟೇ ಆದಾಯ ಬಂದರೂ ಕೂಡ ಸರಿಯಾಗಿ ಅಭಿವೃದ್ಧಿ ಕಾರ್ಯಗಳನ್ನು, ಅಭಿವೃದ್ಧಿ ಚಟುವಟಿಕೆಗಳನ್ನು, ಆರ್ಥಿಕ ಚಟುವಟಿಕೆಗಳನ್ನು ತಗೊಳ್ಳೋದಕ್ಕೆ ಸಾಧ್ಯವಾಗೋದಿಲ್ಲ. ಜನಸಂಖ್ಯೆಯನ್ನು ಪೋಷಿಸೋದ್ರಲ್ಲೇ ಅದರ ಸಂಪೂರ್ಣ ಆದಾಯ ಮುಗ್ದೋಗ್ತಾ ಇರುತ್ತೆ. ದಟ್ ಈಸ್ ವೆನ್ ದ ಪಾಪ್ಯುಲೇಷನ್ ಇಸ್ ಟೂ ಮಚ್, ದ ಗವರ್ಮೆಂಟ್ ಕೆನಾಟ್ ಕಾನ್ಸಂಟ್ರೇಟ್ ಆನ್ ಅದರ್ ಡೆವಲಪ್ಮೆಂಟಲ್ ಆ್ಯಂಡ್ ಎಕನಾಮಿಕ್ ಆಕ್ಟಿವಿಟೀಸ್ ದಟ್ ಇಟ್ ಹ್ಯಾಸ್ ಟು ಡೂ ಫಾರ್ ದ ಡೆವಲಪ್ಮೆಂಟ್ ಆಫ್ ದಿ ಎಕಾನಮಿ. ಇಟ್ ಹ್ಯಾಸ್ ಟು ಆಲ್ವೇಸ್ ಕಾನ್ಸಂಟ್ರೇಟ್ ಆನ್ ವೆಲ್ಫೇರ್ ಆಫ್ ದೀಸ್ ಪೀಪಲ್, ಪ್ರೊವೈಡಿಂಗ್ ದೆಮ್ ಬೇಸಿಕ್ ಫೆಸಿಲಿಟೀಸ್, ಪ್ರೊವೈಡಿಂಗ್ ದೆಮ್ ಫ್ರೀ ಎಜುಕೇಷನ್, ಪ್ರೊವೈಡಿಂಗ್ ದೆಮ್ ಫ್ರೀ ಮೆಡಿಕಲ್ ಫೆಸಿಲಿಟೀಸ್. ಸೊ ಇಟ್ ಈಸ್ ನೆಸೆಸರಿ ದ್ಯಾಟ್ ದ ಪಾಪ್ಯುಲೇಷನ್ ಹ್ಯಾಸ್ ಟು ಬಿ ಕಂಟ್ರೋಲ್. ಜನಸಂಖ್ಯೆಯನ್ನು ನಿಯಂತ್ರಣ ಮಾಡದೆ ಹೋದರೆ ಬಡ ಕುಟುಂಬ ಬಡ ಕುಟುಂಬವಾಗಿ ಉಳಿಯುತ್ತೆ. ಒಂದು ಮನೆಯಲ್ಲಿ ಮೂರು ನಾಲ್ಕು ಮಕ್ಕಳಿದ್ದಾಗ ಎಲ್ಲ ಮಕ್ಕಳಿಗೂ ಉತ್ತಮವಾದ ಶಿಕ್ಷಣ, ಉತ್ತಮವಾದ ಆಹಾರ, ಉತ್ತಮವಾದ ವೈದ್ಯಕೀಯ ಸೌಲಭ್ಯ ಇದ್ಯಾವುದನ್ನು ಕೂಡ ಕೊಡೋಕ್ಕಾಗಲ್ಲ. ಕಡಿಮೆ ಸಂಖ್ಯೆಯ ಮಕ್ಕಳಿದ್ರೆ ಅದನ್ನು ಕೊಡೋದು ಸುಲಭ ಆಗುತ್ತೆ. ಸೊ ಹಾಗಾಗಿ ಜನಸಂಖ್ಯೆಯನ್ನು ನಿಯಂತ್ರಣ ಮಾಡಬೇಕು. ಪಾಪ್ಯುಲೇಷನ್ ಕಂಟ್ರೋಲ್ ಈಸ್ ಒನ್ ಆಫ್ ದಿ ಇಂಪಾರ್ಟೆಂಟ್ ಮೆಷರ್ ದಟ್ ಹ್ಯಾಸ್ ಟು ಬಿ ಟೇಕನ್ ಫಾರ್ ದಿ ರಿಮೂವಲ್ ಆಫ್ ಪಾವರ್ಟಿ. ಸೆಕೆಂಡ್ ಇಸ್ ಇನ್ಕ್ರೀಸ್ ಇನ್ ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್. ನಾವು ಉದ್ಯೋಗಾವಕಾಶಗಳನ್ನು ಜಾಸ್ತಿ ಮಾಡ್ತಾ ಹೋಗಬೇಕು. ಹೌ ಟು ಇನ್ಕ್ರೀಸ್ ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್? ಅಗ್ರಿಕಲ್ಚರಲ್ಲೇ ತುಂಬ ಜನ ಅವಲಂಬಿತರಾಗಿರೋದ್ರಿಂದ, ಮತ್ತು ಕೃಷಿಯಲ್ಲಿ ಅರೆ ನಿರುದ್ಯೋಗವನ್ನು ನೋಡ್ತೀವಿ. ವಿ ಸಿ ಅಂಡರ್ ಎಂಪ್ಲಾಯ್ಮೆಂಟ್ ಇನ್ ಅಗ್ರಿಕಲ್ಚರ್. ದಿ ಫಾರ್ಮರ್ ಈಸ್ ಎಂಪ್ಲಾಯ್ಡ್ ಓನ್ಲಿ ಡ್ಯೂರಿಂಗ್ ದಿ ಸೀಸನ್ ವೆನ್ ದೆರ್ ಇಸ್ ವೆನ್ ಹಿ ಈಸ್ ಗ್ರೋಯಿಂಗ್ ಕ್ರಾಪ್. ಒನ್ಸ್ ದ ಕ್ರಾಪ್ ಇಸ್ ಕಟ್ ಡೌನ್, ಹಿ ಈಸ್ ಫ್ರೀ ಫಾರ್ ದಿ ಅದರ್ 6 or 7 months. ಒಂದು 5-6 ತಿಂಗಳಷ್ಟೇ ಬಿಸಿ ಇರ್ತಾನೆ ಬೆಳೆ ಬರೋವರೆಗೂ. ಬೆಳೆ ಕಟಾವ್ ಆದ ಮೇಲೆ 5-6 ತಿಂಗಳು ಹಿ ಈಸ್ ಫ್ರೀ. ದಟ್ ಇಸ್ ಅಂಡರ್ ಎಂಪ್ಲಾಯ್ಮೆಂಟ್ ಸ್ಟೇಟ್. ಸೊ ಯು ನೀಡ್ ಟು ರಿಮೂವ್ ಹಿಮ್ ಫ್ರಮ್ ದ್ಯಾಟ್. ಹೇಗೆ ರಿಮೂವ್ ಮಾಡೋದು? ಯು ಹ್ಯಾವ್ ಟು ಬ್ರಿಂಗ್ ಇನ್ ಸಮ್ ಎಫೆಕ್ಟಿವ್ ಲ್ಯಾಂಡ್ ರಿಫಾರ್ಮ್ಸ್. ಹೇಗೆ ಎಫೆಕ್ಟಿವ್ ಲ್ಯಾಂಡ್ ರಿಫಾರ್ಮ್ಸು? ಭೂ ಸುಧಾರಣೆಗಳನ್ನು ತರಬೇಕು. ಹೇಗೆ ಭೂ ಸುಧಾರಣೆ ತರೋದು? ಸಣ್ಣ ಸಣ್ಣ ಭೂಮಿ, ಚಿಕ್ಕ ಚಿಕ್ಕ ಭೂಮಿ ಯಾರ್ಯಾರ ಹತ್ರ ಇದೆ ಎಲ್ಲರನ್ನ ಕೂಡಿಸಿ ಒಂದು ಕನ್ಸಾಲಿಡೇಟೆಡ್ ಲ್ಯಾಂಡ್ ಹೋಲ್ಡಿಂಗನ್ನು ಮಾಡಿ ಫಾರ್ಮಿಂಗ್ ಮಾಡುವಂಥದ್ದು. ಅಂದರೆ ಭೂಮಿ ಸಣ್ಣ ಸಣ್ಣ ಪಾಲಿರುವಂತಹ ಭೂಮಿ ಅಥವಾ ಸಣ್ಣ ಹಿಡುವಳಿ ಇಟ್ಕೊಂಡಿರುವಂಥ ರೈತರನ್ನ ಗುರುತಿಸಿ ಆ ಭೂಮಿಯನ್ನೆಲ್ಲ ಒಟ್ಟಿಗೆ ತಂದು ಸಾಗುವಳಿ ಮಾಡಿ ಅಲ್ಲಿ ಬೆಳೆಯನ್ನು ತೆಗೆಯುವಂಥದ್ದು. ಯಾಕೆಂದರೆ ಭೂಮಿ ದೊಡ್ಡದಾಗಿದ್ದಾಗ ನೀವು ಯಾಂತ್ರೀಕರಣ ಮಾಡೋದು ಸುಲಭ, ಭೂಮಿನೇ ತುಂಬ ಚಿಕ್ಕದಾಗಿದ್ದಾಗ ಯಾಂತ್ರೀಕರಣ ಕಷ್ಟ ಆಗುತ್ತೆ. ಯು ಕೆನಾಟ್ ಬ್ರಿಂಗ್ ಇನ್ ಮೆಕನೈಸೇಷನ್. ಸೊ ಹಾಗಾಗಿ ಹಾಗೆ ಮಾಡ್ಬೋದು. ಇರಿಗೇಷನ್ ಫೆಸಿಲಿಟೀಸ್ ಕ್ಯಾನ್ ಬಿ ಇನ್ಕ್ರೀಸ್ಡ್. ಇರಿಗೇಷನ್ ನೀರಾವರಿ ಸೌಲಭ್ಯ ಕೊಡೋದ್ರಿಂದ ಒಂದು ವರ್ಷ ಇಡೀ ಯಾವುದಾದ್ರೂ ಒಂದು ಬೆಳೆಯನ್ನು ಬೆಳಿಬೋದು. ಆಮೇಲೆ ಲ್ಯಾಂಡ್ ರಿಫಾರ್ಮ್ಸಲ್ಲಿ ಹಿ ಶುಡ್ ಬಿ ಎನ್ಕರೇಜ್ ಟು ಟೇಕ್ ಅಪ್ ಮಲ್ಟಿಪಲ್ ಕ್ರಾಪಿಂಗ್, ಅಂದರೆ ಬಹು ಬೆಳೆ ಬೆಳೆಯೋದನ್ನು ಅವನಿಗೆ ಮನವರಿಕೆ ಮಾಡಿಕೊಡ್ಬೇಕು. ಆಮೇಲೆ ಫ್ರೀ ಇದ್ದಂಥ ಟೈಮಲ್ಲಿ ವಾಣಿಜ್ಯ ಬೆಳೆಗಳಿಗೆ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಈ ಅಲಂಕಾರಿಕ ಹೂಗಳನ್ನು ಬೆಳೆಯೋದು ಅಥವಾ ಏಲಕ್ಕಿ ಈ ಥರದ, ಅಂದರೆ ಜಾಸ್ತಿ ಕಮರ್ಷಿಯಲ್ ಕ್ರಾಪ್ಸ್ ಯಾವುದು ವಾಣಿಜ್ಯ ಬೆಳೆಗಳು ಹೆಚ್ಚು ಹಣವನ್ನು ತಂದುಕೊಡುತ್ತೋ ಅವನಿಗೆ ಆ ಥರದ ಬೆಳೆಯನ್ನು ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇನ್ಕ್ರೀಸ್ ಇನ್ ಎಂಪ್ಲಾಯ್ಮೆಂಟ್ ಈಸ್ ನಾಟ್ ಜಸ್ಟ್ ಇನ್ ಇಂಡಸ್ಟ್ರೀಸ್, ಈವನ್ ಇನ್ ಅಗ್ರಿಕಲ್ಚರ್ ಯು ನೀಡ್ ಟು ಇನ್ಕ್ರೀಸ್ ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್. ಯು ನೀಡ್ ಟು ಗಿವ್ ಸ್ಕಿಲ್ ಡೆವಲಪ್ಮೆಂಟ್, ಕೌಶಲ್ಯ ಅಭಿವೃದ್ಧಿ ಪಡಿಸ್ಬೇಕು ಪ್ರತಿಯೊಬ್ಬ ಯುವಕರಿಗೆ. ಅವರ ಕೌಶಲ್ಯ ಅಭಿವೃದ್ಧಿ ಮೂಲಕ ಅವ್ರಿಗೆ ಎಂಪ್ಲಾಯ್ಮೆಂಟ್ ಸಿಗೋ ಹಾಗೆ ಮಾಡಬೇಕು. ಜಾಬ್ ಓರಿಯೆಂಟೆಡ್ ಕೋರ್ಸು ಇದನ್ನೆಲ್ಲ ಮಾಡೋದ್ರಿಂದ JOC ಅಂತೆಲ್ಲ ಮೊದಲು ಮಾಡ್ತಿದ್ರು. ಈ JOC ಅಡಿನಲ್ಲಿ ಸಾಕಷ್ಟು ಜನ ಕೆಲವೊಂದು ಕೌಶಲ್ಯಗಳನ್ನು ಪಡ್ಕೊಂಡ್ರು, ಮತ್ತು ಅವರಿಗೆ ಸರ್ಕಾರಿ ಕೆಲಸ ಕೊಡುವಾಗಲೂ ಅವರಿಗೆ ವಿಶೇಷವಾಗಿ ರಿಸರ್ವೇಷನ್ಸನ್ನು ಕೊಡಲಾಯಿತು. ಯಾರು JOC ಸ್ಟೂಡೆಂಟ್ಸ್ ಇದ್ದರು ಅವರಿಗೆ ಸುಮಾರು ಜನ ಅಲ್ಲಿ ಅಪಾಯಿಂಟ್ ಆದರು. ಸೊ ಹಾಗಾಗಿ ಈ ರೀತಿಯ ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕಾಗತ್ತೆ. ಮರೆಮಾಚಿದ ನಿರುದ್ಯೋಗ ಇಲ್ದಾಗ ಮಾಡಬೇಕು, ಅರೆ ನಿರುದ್ಯೋಗ ಇಲ್ದಾಗ ಮಾಡಬೇಕು. ಸಮ್ ಯು ಹ್ಯಾವ್ ಟು ಟೇಕ್ ಅಪ್ ಸಮ್ ರೂರಲ್ ಡೆವಲಪ್ಮೆಂಟಲ್ ಆಕ್ಟಿವಿಟೀಸ್. ಕೆಲವೊಂದು ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ತಗೊಳ್ಳೋದು, ಅದರ ಮೂಲಕ ಜನರಿಗೆ ಕೆಲಸವನ್ನು ಕೊಡುವಂಥದ್ದು. ರಸ್ತೆ ನಿರ್ಮಾಣ ಮಾಡೋದು, ರೈಲ್ವೆ ಟ್ರ್ಯಾಕ್ ನಿರ್ಮಾಣ ಮಾಡುವಂಥದ್ದು, ಬಿಲ್ಡಿಂಗ್ಗಳನ್ನು ಕಟ್ಟೋದು, ಹಳ್ಳಿಗಳಲ್ಲಿ ಸಮುದಾಯ ಭವನವನ್ನು ಕಟ್ಟೋದು, ಈ ಥರ ಕೆಲಸಗಳನ್ನೆಲ್ಲ ತಗೊಂಡು ಆದಷ್ಟು ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸನ್ನು ಜಾಸ್ತಿ ಮಾಡೋ ಪ್ರಯತ್ನವನ್ನು ಮಾಡಬೇಕು. ನೆಕ್ಸ್ಟ್ ಇಸ್ ಈಕ್ವಲ್ ಡಿಸ್ಟ್ರಿಬ್ಯೂಷನ್ ಆಫ್ ಇನ್ಕಮ್. ಈಸ್ ದಿಸ್ ಪಾಸಿಬಲ್, ಈಕ್ವಲ್ ಡಿಸ್ಟ್ರಿಬ್ಯೂಷನ್ ಆಫ್ ಇನ್ಕಮ್? ಸಿ, ಇನ್ಕಮ್ ಈಸ್ ಆಲ್ವೇಸ್ ಡಿಸ್ಟ್ರಿಬ್ಯೂಟೆಡ್ ಆನ್ ಬೇಸಿಸ್ ಆಫ್ ದಿ ವರ್ಕ್ ಯು ಆರ್ ಡೂಯಿಂಗ್. ಆನ್
ಆನ್ ಬೇಸಿಸ್ ಆಫ್ ದಿ ಜಾಬ್ ಸ್ಯೂಡ್ಯೂಲ್. ಸೊ ಆದಾಯದ ಸಮಾನತೆ ಹೇಗೆ ತರೋದು ಅಂತಂದರೆ, ನಿಮಗೆ ಅವನಿಗೂ ಕೂಡ ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ ಜಾಸ್ತಿ ಮಾಡೋ ಮಾಡೋದು, ಅಥವಾ ಶ್ರೀಮಂತರ ಮೇಲೆ ಟ್ಯಾಕ್ಸನ್ನು ಜಾಸ್ತಿ ಹಾಕಿ ಬಡವರಿಗೆ ಅದರಿಂದ ಕೆಲವೊಂದು ಕಲ್ಯಾಣ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ನಾವೊಂದು ರೀತಿಯ ಈ ಅಸಮಾನತೆಯನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಬೋದು. ಸೊ ದ ಟ್ಯಾಕ್ಸಸ್ ಶುಡ್ ಬಿ ಪ್ರೋಗ್ರೆಸಿವ್ ಇನ್ ನೇಚರ್. ರಿಚ್ ಹ್ಯಾಸ್ ಟು ಬಿ ಟ್ಯಾಕ್ಸ್ಡ್ ಮೋರ್ ಆ್ಯಂಡ್ ದ ಮನಿ ದಟ್ ಇಸ್ ಕಲೆಕ್ಟೆಡ್ ಫ್ರಮ್ ದ ರಿಚ್ ಹ್ಯಾಸ್ ಟು ಬಿ ಯೂಸ್ಡ್ ಫಾರ್ ದಿ ವೆಲ್ಫೇರ್ ಆಫ್ ದಿ ಪುವರ್. ದಿಸ್ ಇಸ್ ಹೌ ದಿ ಇನ್ಕಮ್ ಡಿಸ್ಟ್ರಿಬ್ಯೂಷನ್ ಕ್ಯಾನ್ ಬಿ ಯುನೋ ಈಕ್ವಲೈಸ್ಡ್. ದಟ್ ಇಸ್ ಒನ್ ವೇ ಆಫ್ ಈಕ್ವಲೈಸಿಂಗ್ ದಿ ಇನ್ಕಮ್ inequality. So the gap between the rich and the poor comes down. Then fulfillment of the minimum needs of poor. ಬಡವರ ಕನಿಷ್ಠ ಅಗತ್ಯತೆಗಳನ್ನು ಪೂರೈಸೋದು. ಬಡವರ ಕನಿಷ್ಠ ಅಗತ್ಯತೆಗಳು ಸಾಕಷ್ಟು ಸರ್ಕಾರ ಮಾಡ್ತಾ ಇದೆ, ಇನ್ನಷ್ಟು ಮಾಡೋ ಅಗತ್ಯತೆ ಕೂಡ ಇದೆ. ಅಂದರೆ ಇಲ್ಲಿ ಬಡವರ ಕನಿಷ್ಠ ಅಗತ್ಯತೆ ಅಂತಂದಾಗ, ಇವಾಗ ಆಹಾರ ನಿಮಗೆ ಅನ್ನಭಾಗ್ಯ ಯೋಜನೆಯಲ್ಲಿ ಕಡಿಮೆ ಬೆಲೆಗೆ ಆಹಾರವನ್ನು ಕೊಡ್ತಿರೋದು ಸರ್ಕಾರದ ಒಂದು ಕ್ರಮ. 1 ರೂಪಾಯಿಗೆ ಅಕ್ಕಿಯನ್ನು ಕೊಟ್ಟಿದ್ದು, ತಲಾ 7 ಕೆಜಿ ಅಕ್ಕಿ 1 ರೂಪಾಯಿಗೆ ಕೊಟ್ಟಿದ್ದು, ಹಸಿವು ಮುಕ್ತ ಕರ್ನಾಟಕ ಮಾಡಬೇಕು ಅಂಥೇಳಿ ಅದನ್ನು ಇಲ್ಲಿ ನೆನೆಸ್ಕೋಬೋದು. ಆಮೇಲೆ ಅನೇಕ ಕಾರ್ಯಕ್ರಮಗಳು, ಅವ್ರಿಗೆ ಫ್ರೀ ವಿದ್ಯುತ್ತನ್ನು ಕೊಡೋದು ಇರಿಗೇಷನ್ ಫೆಸಿಲಿಟಿಗೆ, ಆಮೇಲೆ ಬೇಸಿಕ್ ನೆಸೆಸಿಟೀಸ್ ಅಂದಾಗ ಫ್ರೀ ಶಾಲೆಗಳನ್ನು ಕೊಡೋದು, ಫ್ರೀ ವೈದ್ಯಕೀಯ ಸೌಲಭ್ಯವನ್ನು ಕೊಡೋದು, ಉಚಿತವಾಗಿ ವೈದ್ಯಕೀಯ ಸೌಲಭ್ಯವನ್ನು ಕೊಡೋದು, ಇವೆಲ್ಲವೂ ಕೂಡ ಬಡವರ ಕನಿಷ್ಠ ಅಗತ್ಯತೆಯನ್ನು ಪೂರೈಸೋದಕ್ಕೆ ಸರ್ಕಾರ ಕ್ರಮಗಳನ್ನು ತಗೊಂಡಿದೆ. ಇನ್ನಷ್ಟು ಬಿಗಿ ಕ್ರಮಗಳ ಮೂಲಕ ನಾವು ಬಡತನವನ್ನು ಹೋಗಲಾಡಿಸ್ಬೋದು ಅಂತ. ಆಮೇಲೆ ಇನ್ಕ್ರೀಸ್ ಇನ್ ಪ್ರೊಡಕ್ಟಿವಿಟಿ ಆಫ್ ದಿ ಪುವರ್, ಅಂದರೆ ಬಡವರ ಉತ್ಪಾದಕತೆಯಲ್ಲಿ ಹೆಚ್ಚಳ. ನೀವು ಅವರ ಉತ್ಪಾದಕತೆ ಯಾಕೆ ಕಡಿಮೆ ಇದೆ ಅಂತ ನೋಡಿದ್ರೆ ಅವರ ದಕ್ಷತೆ ಕಡಿಮೆ ಇದೆ ಅನ್ನೋದು ಗೊತ್ತಾಗುತ್ತೆ. ದಕ್ಷತೆ ಯಾಕೆ ಕಡಿಮೆ ಇದೆ ಅಂತ ನಾವು ನೋಡಿದ್ರೆ, ಪೌಷ್ಟಿಕಾಂಶವಾದ ಆಹಾರ ಇಲ್ಲ. ನಿಮಗೆ ಯಾವ ದೇಹದಲ್ಲಿ ಒಂದು ಸದೃಢವಾದ ದೇಹ, ಒಂದು ಬಲಿಷ್ಠವಾದ ದೇಹ, ಒಂದು ಆರೋಗ್ಯಕರವಾದ ದೇಹ ಇಲ್ವೋ, ಅವರಿಂದ ಯಾವ ಥರದ ಅಭಿವೃದ್ಧಿ ಚಟುವಟಿಕೆಯನ್ನು ನಾವು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯವಾಗುತ್ತೆ? ಇಟ್ ಈಸ್ ವೆರಿ ಡಿಫಿಕಲ್ಟ್. ಇಟ್ ಈಸ್ ವೆರಿ ಡಿಫಿಕಲ್ಟ್ ಟು ಆಂಟಿಸಿಪೇಟ್ ಎನಿ ಸಾರ್ಟ್ ಆಫ್ ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸ್ ಫ್ರಮ್ ಎ ಪರ್ಸನ್ ಹೂ ಈಸ್ ವೀಕ್, ಹೂ ಹ್ಯಾಸ್ ನೋ ಫುಡ್ ಟು ಈಟ್, ಹೂ ಹ್ಯಾಸ್ ನೋ ನ್ಯೂಟ್ರಿಷನಲ್ ಫುಡ್ ಟು ಈಟ್. So when he is denied of the basic facility, how can you expect him to participate himself in the developmental activities of the country? ದೇಶದ ಆರ್ಥಿಕ ಚಟುವಟಿಕೆಗಳಲ್ಲಿ, ಅಭಿವೃದ್ಧಿ ಚಟುವಟಿಕೆಗಳಲ್ಲಿ ಅವನನ್ನು ಭಾಗವಹಿಸುವಂದರೆ ಅವನು ಹೇಗೆ ಭಾಗವಹಿಸ್ತಾನೆ? ಏಕೆಂದರೆ ನೀವು ಅವನಿಗೆ ಏನು ಮೂಲಭೂತ ಸೌಕರ್ಯ ಕೊಡಬೇಕು ಅದೇ ಕೊಟ್ಟಿಲ್ಲ ಅನ್ನೋ ಥರ ಆಗುತ್ತೆ. ಸೊ ಹಾಗಾಗಿ ನಾವು ಬಡವರ ಉತ್ಪಾದಕತೆಯಲ್ಲಿ ಹೆಚ್ಚಳ ಮಾಡಬೇಕು ಅಂತಂದರೆ ಅವರನ್ನು ಹೆಚ್ಚು ಸದೃಢರನ್ನಾಗಿ ಮಾಡಬೇಕು, ಅವರು ಚೆನ್ನಾಗಿ ಕೆಲಸ ಮಾಡೋ ಹಾಗೆ ಮಾಡಬೇಕು, ಆವಾಗ ಬಡತನವನ್ನು ನಿವಾರಣೆ ಮಾಡ್ಬೋದು. ಇನ್ನೊಂದು, ಚೇಂಜಸ್ ಇನ್ ಟೆಕ್ನಿಕ್ಸ್ ಆಫ್ ಪ್ರೊಡಕ್ಷನ್, ಉತ್ಪಾದನೆಯ ತಂತ್ರಜ್ಞಾನದಲ್ಲಿ ಬದಲಾವಣೆಯನ್ನು ತರುವಂಥದ್ದು. ಅಂದರೆ ಸಣ್ಣ ಕೈಗಾರಿಕೆಗಳು, ಗುಡಿ ಕೈಗಾರಿಕೆಗಳು, ಇಲ್ಲಿ ಸಣ್ಣ ಮತ್ತು ಗುಡಿ ಕೈಗಾರಿಕೆಗಳ ಅಭಿವೃದ್ಧಿ ಒಂದು ಕಡೆ ಜಾಬ್ ಆಪರ್ಚುನಿಟೀಸನ್ನು ಕೊಡುತ್ತೆ, ಉದ್ಯೋಗದ ಹೆಚ್ಚಳವನ್ನು ಕೊಡುತ್ತೆ, ಜೊತೆಗೆ ಈ ಕಾಟೇಜ್ ಇಂಡಸ್ಟ್ರಿ ಮತ್ತು ಸಣ್ಣ ಕೈಗಾರಿಕೆಗಳಲ್ಲಿ ಬಳಸುವಂತಹ ಸಣ್ಣ ಪುಟ್ಟ ಟೆಕ್ನಾಲಜಿ ಉತ್ಪಾದಕತೆಯನ್ನು ಹೆಚ್ಚು ಮಾಡ್ತಾ ಹೋಗುತ್ತೆ. Whenever the production increases, it encourages more and more people to get into that particular sector. ಆ ವಲಯದಲ್ಲಿ ಇನ್ನೂ ಹೆಚ್ಚು ಜನ ಕೆಲಸ ಮಾಡೋ ಹಾಗೆ ಮಾಡುತ್ತೆ. ಸೊ ಉತ್ಪಾದನೆಯಲ್ಲಿ ತಂತ್ರಜ್ಞಾನವನ್ನು ಹೆಚ್ಚಿಗೆ ಮಾಡಬೇಕು. ಸೊ ದಟ್ ಪ್ರೊಡಕ್ಷನ್ ಜಾಸ್ತಿ ಆಗಬೇಕು. ಪ್ರೊಡಕ್ಷನ್ ಜಾಸ್ತಿಯಾಗಿ ಡಿಮಾಂಡ್ ಜಾಸ್ತಿಯಾಗಿ ಇನ್ನು ಹೆಚ್ಚು ಹೂಡಿಕೆ ಆಗಿ ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ ಇನ್ನೂ ಹೆಚ್ಚಿಗೆ ಆಗೋ ಹಾಗೆ ಮಾಡಬೇಕು. ನೆಕ್ಸ್ಟ್, ಸ್ಟೆಬಿಲಿಟಿ ಇನ್ ಪ್ರೈಸ್ ಲೆವೆಲ್, ಬೆಲೆಯ ಮಟ್ಟದಲ್ಲಿ ಸ್ಥಿರತೆಯನ್ನು ತರೋದು. ಆ್ಯಕ್ಚುಲಿ ಬೇಸಿಕ್ ಯಾವ್ಯಾವ ವಸ್ತುಗಳಿದೆ ಅದರ ಬೆಲೆ ತೀರ ಏರಿಕೆ ಅಥವಾ ಏರುಪೇರು ಆಗದೇ ಇರೋ ಹಾಗೆ ನೋಡ್ಕೊಳ್ಳೋದು ಸರ್ಕಾರದ ಜವಾಬ್ದಾರಿ ಆಗುತ್ತೆ. ಬೆಲೆಯ ಮಟ್ಟ ಅಂತಂದಾಗ ನಾವು ತುಂಬ ಅಗತ್ಯವಾಗಿ ಚಿನ್ನದ ಬೆಲೆ ಅಥವಾ ಪೆಟ್ರೋಲ್ ಬೆಲೆ, ಆಹಾರ ಧಾನ್ಯಗಳ ಬೆಲೆ, ಎಣ್ಣೆ ಕಾಳುಗಳ ಬೆಲೆ, ಆಮೇಲೆ ಅಗತ್ಯ ವಸ್ತುಗಳ ಬೆಲೆ ಆದಷ್ಟು ಸ್ಥಿರವಾಗಿರೋ ಹಾಗೆ ನೋಡ್ಕೋಬೇಕು. ಇದು ತುಂಬ ಜಾಸ್ತಿ ಆಗ್ತಾ ಹೋಗ್ತಾ ಇದ್ರೆ ಬಡವ್ರ ಮೇಲೆ ಹೊರೆ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಇಟ್ ವಿಲ್ ಕ್ರಿಯೇಟ್ ಲಾಟ್ ಆಫ್ ಪ್ರೆಷರ್ ಆನ್ ದಿ
ಪೂರ್ ಪೀಪಲ್ ಬಿಕಾಸ್ ದೇ ಕೆನಾಟ್ ಅಫೋರ್ಡ್ ಟು ಬೈ ಆಲ್ ದಿಸ್. ಇದನ್ನೆಲ್ಲ ಕೊಂಡ್ಕೊಳ್ಳೋದಕ್ಕೆ ಅವ್ರಿಗೆ ಶಕ್ತಿ ಇರೋದಿಲ್ಲ. ಮತ್ತೆ ನಾವು ಅನುಭೋಗದಲ್ಲಿ ಅವರನ್ನ ಬಡವರಾಗಿ ಇಡ್ತೀವಿ. ಏನೋ ಬೇಸಿಕ್ ಆಗಿ ತಿನ್ಕೊಂಡು ಯಾವುದು ಪೌಷ್ಟಿಕಾಂಶ ಇಲ್ಲದೆ ಇರುವಂತಹ ಆಹಾರ ಊಟ ಮಾಡ್ಕೊಂಡಿರೋ ತರ ಮಾಡ್ತೀವಿ. ವಿ ವಿಲ್ ಬಿ ಡಿನೈಯಿಂಗ್ ದೆಮ್ ಫ್ರಮ್ ಕನ್ಸ್ಯೂಮಿಂಗ್ ದಿ ಬೇಸಿಕ್ ನ್ಯೂಟ್ರಿಷನಲ್ ಫುಡ್ ಇಫ್ ವಿ ಡೋಂಟ್ ಚೆಕ್ ದಿ ಪ್ರೈಸಸ್ ಆಫ್ ದಿ ಫುಡ್ ಗ್ರೀನ್ಸ್. ಸೊ ಆಹಾರ ಧಾನ್ಯಗಳ ಆಹಾರ ಪದಾರ್ಥಗಳ ಬೆಲೆಯನ್ನು ಆದಷ್ಟು ಕಡಿಮೆ ಇರೋ ಹಾಗೆ ಮಾಡೋದು ನಮ್ಮ ಪ್ರಯತ್ನ ಆಗಿರಬೇಕು. ಆವಾಗ ನಾವು ಬಡತನದಿಂದ ಹೊರಗಡೆ ಬರ್ಬೋದು ಅಂತ. ದೆನ್ ಡೆವಲಪ್ಮೆಂಟ್ ಆಫ್ ಅಗ್ರಿಕಲ್ಚರ್, ಕೃಷಿಯಲ್ಲಿ ಯಾಂತ್ರೀಕರಣವನ್ನು ತರೋದು, ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮಗಳ ಅನುಷ್ಠಾನ, ಮತ್ತು ಕೃಷಿಗೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಕೃಷಿ ಜೊತೆಗೆ ಪಶುಸಂಗೋಪನೆ, ಕೋಳಿ ಸಾಕಾಣಿಕೆ, ಹಂದಿ ಸಾಕಾಣಿಕೆ, ಜೇನುಗೂಡನ್ನು ನಿರ್ವಹಣೆ ಮಾಡೋದು, ಇವೆಲ್ಲವನ್ನು ಕೂಡ ಟ್ರೈನಿಂಗ್ ಮಾಡ್ತಾ ಹೋಗ್ಬೋದು. ಅಣಬೆ ಮಶ್ರೂಮ್ ಕಲ್ಚರು, ಆಲ್ ದಿಸ್ ಹ್ಯಾಸ್ ಟು ಬಿ, ಆ್ಯನಿಮಲ್ ಹಸ್ಬೆಂಡ್ರಿ ಹ್ಯಾಸ್ ಟು ಬಿ ಎನ್ಕರೇಜ್ಡ್, ಯುನೋ ಪೌಲ್ಟ್ರಿ ಫಾರ್ಮಿಂಗ್ ಶುಡ್ ಬಿ ಎನ್ಕರೇಜ್ಡ್, ಹನಿ ಕೂಂಬಿಂಗ್ ಶುಡ್ ಬಿ ಎನ್ಕರೇಜ್ಡ್. ಓನ್ಲಿ ದೆನ್ ಯು ಕ್ಯಾನ್ ಡೆವಲಪ್ ಅಗ್ರಿಕಲ್ಚರ್ ಕಂಪ್ಲೀಟ್ಲಿ. ಕೃಷಿ ಅಂದರೆ ಕೃಷಿ ಒಂದೇ ಅಲ್ಲ, ಕೃಷಿಗೆ ಸಂಬಂಧಪಟ್ಟಂತಹ ಇತರೆ ಚಟುವಟಿಕೆಗಳನ್ನು ಕೂಡ ಅಭಿವೃದ್ಧಿಪಡಿಸಿದಾಗ ಅವನಿಗೆ ಒಂದಲ್ಲ ಹೆಚ್ಚೆಚ್ಚು ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ ಸಿಕ್ಕಾಗುತ್ತೆ. ಅವನು ಇನ್ನಷ್ಟು ಅವನ ಆದಾಯ ಮಟ್ಟವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ, ಸುಧಾರಿತ ಜೀವನ ಮಟ್ಟವನ್ನು ನಡೆಸೋದಕ್ಕೆ ಅವಕಾಶ ಆಗುತ್ತೆ. ಇಫ್ ಯು ಇನ್ಕ್ರೀಸ್ ಆರ್ ಇಫ್ ಯು ಇಂಪ್ರೂವ್ ದಿ ಅಗ್ರಿಕಲ್ಚರಲ್ ಡೆವಲಪ್ಮೆಂಟ್ ಇನ್ ಅಗ್ರಿಕಲ್ಚರಲ್ ಸೆಕ್ಟರ್ ಆ್ಯಂಡ್ ದಿ ಏಲಿಯಡ್ ಆ್ಯಕ್ಟಿವಿಟೀಸ್, ಎಲಿಡ್ ಆ್ಯಕ್ಟಿವಿಟೀಸ್ ಮೇ ಬಿ ಆಲ್ ದಿಸ್ ಅನಿಮಲ್ ಹಸ್ಬೆಂಡ್ರಿ, ಪೌಲ್ಟ್ರಿ ಫಾರ್ಮಿಂಗ್, ಆಲ್ ದಿಸ್, ಇಫ್ ಯು ಡೆವಲಪ್ ಆಲ್ ದಿಸ್ ದೆನ್ ಯು ಕ್ಯಾನ್ ಇನ್ಕ್ರೀಸ್ ದಿ ಇನ್ಕಮ್ ಲೆವೆಲ್ ಆಫ್ ದೀಸ್ ಪೀಪಲ್ ವಿಚ್ ಇನ್ಕ್ರೀಸಸ್ ದಿ ಕನ್ಸಂಪ್ಷನ್ ಲೆವೆಲ್ ಆ್ಯಂಡ್ ದೇ ಕಮ್ ಔಟ್ ಆಫ್ ದಿಸ್ ಪಾವರ್ಟಿ ಲೆವೆಲ್, ಬಿಲೋ ಪಾವರ್ಟಿ ಲೆವೆಲ್. ಆಮೇಲೆ ಬೆಳವಣಿಗೆ ದರದಲ್ಲಿ ಹೆಚ್ಚಳ, ದೇಶದ ರಾಜ್ಯದ ಬೆಳವಣಿಗೆ ದರವನ್ನು ಹೆಚ್ಚು ಮಾಡ್ತಾ ಹೋಗಬೇಕು. ಇದು ಪಾಪ್ಯುಲೇಷನ್ ಕಡಿಮೆ ಆದರೆ ಮತ್ತು ಹೂಡಿಕೆ ಜಾಸ್ತಿ ಆದರೆ, ಸರ್ಕಾರದ ಆದಾಯ ಜಾಸ್ತಿ ಆದರೆ, ಆದಾಯದ ಮೂಲ ಜಾಸ್ತಿ ಆದರೆ ಅಭಿವೃದ್ಧಿ ವೇಗ ಕೂಡ ಜಾಸ್ತಿ ಆಗುತ್ತೆ. ಬೆಳವಣಿಗೆ ದರ ಜಾಸ್ತಿ ಆದರೆ ಹೂಡಿಕೆ ಜಾಸ್ತಿ ಆಗುತ್ತೆ, ಕ್ಯಾಪಿಟಲ್ ಫಾರ್ಮೇಷನ್ ವಿಲ್ ಬಿ ಮೋರ್, ಇನ್ವೆಸ್ಟ್ಮೆಂಟ್ ವಿಲ್ ಬಿ ಮೋರ್. ಸೊ ಪೀಪಲ್ ವಿಲ್ ಗೆಟ್ ಮೋರ್ ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್, ದೇರ್ ಇನ್ಕಮ್ ಲೆವೆಲ್, ದೇರ್ ಸೇವಿಂಗ್ಸ್ ಲೆವೆಲ್ ವಿಲ್ ಆಲ್ಸೋ ಇನ್ಕ್ರೀಸ್. ಸೊ ದೇರ್ ಇಸ್ ಅ ನೀಡ್ ಟು ಇನ್ಕ್ರೀಸ್ ದಿ ರೇಟ್ ಆಫ್ ಗ್ರೋತ್ ಆಫ್ ದಿ ಡೆವಲಪ್ಮೆಂಟ್. ವಿತ್ ಆಲ್ ದಿಸ್ ದಿ ಪಾವರ್ಟಿ ಕ್ಯಾನ್ ಬಿ ರಿಮೂವ್ಡ್. ಸೊ ವಿ ನೀಡ್ ಟು ಟೇಕ್ ಆಲ್ ದೀಸ್ ಮೆಷರ್ಸ್ ವೆರಿ ಸೀರಿಯಸ್ಲಿ. ಈ ಎಲ್ಲ ಮೆಷರ್ಸನ್ನು, ಕ್ರಮವನ್ನು ನಾವು ಸೀರಿಯಸ್ ಆಗಿ ತಗೋಬೇಕಾಗುತ್ತೆ. ಮತ್ತು ಆದಷ್ಟು ಅವ್ರನ್ನ ಈ ಬಡತನದಿಂದ ಹೊರಗಡೆ ತರೋ ಪ್ರಯತ್ನವನ್ನು ಮಾಡಬೇಕು. ದೇರ್ ಇಸ್ ಅ ನೀಡ್ ಫಾರ್ ಎಫೆಕ್ಟಿವ್ ಮೆಷರ್ಸ್ ಟು ಬಿ ಇಂಪ್ಲಿಮೆಂಟೆಡ್ ಸೊ ದಟ್ ಪೀಪಲ್ ಕಮ್ ಔಟ್ ಆಫ್ ದಿಸ್ ಪಾವರ್ಟಿ ಲೆವೆಲ್. ಸೊ ಪಾವರ್ಟಿ ಇಸ್ ಅ ಡೆಸ್ಪರೇಟ್ ಸ್ಟೇಟ್ ವೇರ್ ವಿ ಕೆನಾಟ್ ಗೆಟ್ ದಿ ಎಸೆನ್ಷಿಯಲ್ಸ್ ಆಫ್ ಲೈಫ್ ಆಸ್ ಐ ಟೋಲ್ಡ್ ಯು ಬಿಫೋರ್. ಆ್ಯಂಡ್ ದೇರ್ ಆರ್ ಮೆನಿ ಕಾಸಸ್ ದಟ್ ಆರ್ ರೆಸ್ಪಾನ್ಸಿಬಲ್ ಫಾರ್ ಪಾವರ್ಟಿ. ವಿತ್ ಎಫೆಕ್ಟಿವ್ ಮೆಷರ್ ಡೆಫಿನೆಟ್ಲಿ ದ ಪಾವರ್ಟಿ ಕ್ಯಾನ್ ಬಿ ರಿಮೂವ್ಡ್. ಬಡತನ ಒಂದು ಅವಶ್ಯಕ ವಸ್ತುಗಳನ್ನು ಪಡೆಯೋದಕ್ಕೆ ಆಗದೇ ಇರುವಂತಹ ಹತಾಶ ಸ್ಥಿತಿನೇ ಇರಬಹುದು, ಅದಕ್ಕೆ ಅನೇಕ ಕಾರಣಗಳೇ ಇರ್ಬೋದು. ಆದರೆ ಸರಿಯಾದ ಪರಿಣಾಮಕಾರಿಯಾದ ಕ್ರಮಗಳನ್ನು ಅಳವಡಿಸೋದ್ರ ಮೂಲಕ ನಾವು ಬಡತನವನ್ನು ನಿರ್ಮೂಲನೆ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಸೊ ದಿಸ್ ಇಸ್ ಅಬೌಟ್ ಪಾವರ್ಟಿ, ಕಾಸಸ್ ಫಾರ್ ಪಾವರ್ಟಿ ಆ್ಯಂಡ್ ರಿಮೂವಲ್ ಆಫ್ ಪಾವರ್ಟಿ. ಥ್ಯಾಂಕ್ ಯು ಸೋ ಮಚ್.